ಡಿಬೇಟ್ ಅವರ್ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸತ್ಯನಾಥ್ ಸ್ಟೋರ್ಸ್ ಬ್ರಹ್ಮಾವರ ಭೀಮಾ ಜುವೆಲರ್ಸ್ ಆದರ್ಶ ಆಸ್ಪತ್ರೆ ಸೂಪರ್ ಸ್ಪೆಷಾಲಿಟಿ ಸೆಂಟರ್ ಉಡುಪಿ ಪರಿವರ್ತನಾ ಕೋಟಾ ಜಿಎಂ ವಿದ್ಯಾನಿಕೇತನ ಪಬ್ಲಿಕ್ ಸ್ಕೂಲ್ ಬ್ರಹ್ಮಾವರ ಮತ್ತು ಗಿರಿಜಾ ಹೆಲ್ತ್ ಕೇರ್ ಅಂಡ್ ಸರ್ಜಿಕಲ್ಸ್ नमस्कार वीक्षकरे डिबेट अवर्गे स्वागत नानु प्रगति एस पुत्रन ಕಳೆದ ಕೆಲವು ವರ್ಷಗಳಿಂದ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳು ಕೇಳಿ ಬರ್ತಾ ಇದ್ದವು ಅದೇನಪ್ಪ ಅಂತ ಹೇಳಿದ್ರೆ ಪ್ರಮೋದ್ ಮಧ್ವರಾಜ್ ಅವರು ಕಾಂಗ್ರೆಸ್ ಅನ್ನು ಬಿಡಲಿದ್ದಾರೆ ಅಂದ್ರೆ ಕೈ ತೊರೆದು ಕಮಲಕ್ಕೆ ಸೇರ್ಪಡೆ ಆಗ್ತಾರೆ ಅನ್ನುವಂತ ಮಾತು ಕಳೆದ ಕೆಲವು 2-3 ವರ್ಷಗಳಿಂದ ಕೇಳ್ತಾನೆ ಬಂದಿದ್ವಿ ಈಗ ಇದಕ್ಕೆಲ್ಲ ಸ್ಪಷ್ಟ ಉತ್ತರ ಸಿಕ್ಕಿದೆ ಶನಿವಾರ ಈ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ ಪ್ರಮೋದ್ ಮಧ್ವರಾಜ್ ಅವರು ಕೈಯನ್ನು ತೊರೆದು ಕಮಲಕ್ಕೆ ಸೇರ್ಪಡೆಯಾಗಿದ್ದಾರೆ ಸೋ ಇವರು ಕಾಂಗ್ರೆಸ್ ಅನ್ನು ತೊರೆದಿರುವುದು ಈ ಪಕ್ಷಕ್ಕೆ ಇದೀಗ ಎಷ್ಟು ನಷ್ಟವಾಗಿದೆ ಅಥವಾ ಲಾಭವಾಗಿದೆ ಅಥವಾ ಇವರು ಈ ಪಕ್ಷವನ್ನ ಬಿಟ್ಟಿರುವುದು ಸೋ ಇವೆಲ್ಲದರ ಕುರಿತು ಇವತ್ತಿನ ಚರ್ಚೆಯಲ್ಲಿ ನಾವು ಮಾಡ್ತಾ ಇದ್ದೇವೆ ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ದಾರೆ ಕೆ ಕೃಷ್ಣಮೂರ್ತಿ ಆಚಾರ್ಯ ಇವರು ಉಡುಪಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರು ಸರ್ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಅದೇ ರೀತಿ ನಮ್ಮ ಜೊತೆ ಇವತ್ತು ರಾಜಕೀಯ ವಿಶ್ಲೇಷಕರಾಗಿರುವಂತ ಪ್ರೊಫೆಸರ್ ಕೊಕ್ಕರ್ಣೆ ಸುರೇಂದ್ರನಾಥ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ ಸರ್ ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಓಕೆ ನಾನು ಮೊದಲನೇದಾಗಿ ಕೃಷ್ಣಮೂರ್ತಿ ಸರ್ ನಿಮ್ಮ ಜೊತೆ ಮಾತಾಡ್ತೀನಿ ಹಲವು ಗೊಂದಲಗಳಿಗೆ ಮೊನ್ನೆ ಶನಿವಾರ ಉತ್ತರ ಸಿಕ್ಕಿದೆ ಎಲ್ಲರಿಗೂ ಕೂಡ ನಿಮ್ಮ ಪಕ್ಷದವರಿಗೆ ಒಂದು ಕೆಲವು ವರ್ಷಗಳಿಂದ ಒಂದು ಪ್ರಶ್ನೆ ಇತ್ತು ಈ ತರ ಆಗ್ತದಂತ ಇವರು ಆ ಕಡೆ ಹೋಗ್ತಾರಂತ ಅನ್ನುವಂತದ್ದು ಸೋ ಇದಕ್ಕೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು ಇದನ್ನು ನೀವು ನಿರೀಕ್ಷೆ ಮಾಡಿದ್ದೀರಾ ಅಂತ ಇದು ಇದನ್ನು ನಾವು ಅಂತ ಹೇಳಲ್ಲ ಪ್ರತಿಯೊಬ್ಬ ಕಾರ್ಯಕರ್ತ ಸಮೇತ ನೀವು ಹೇಳಿದ ಹಾಗೆ 2-3 ವರ್ಷಗಳಿಂದ ಅವರು ಆಫೀಸಿಗೆ ಬರ್ತಾ ಇರಲಿಲ್ಲ ಅವರ ಗೊಂದಲದೊಳಗೆ ಎಲ್ಲ ಇದ್ದರು ಅವರು ಹಾಗಿರುವಾಗ ಪ್ರತಿಯೊಬ್ಬ ಕಾರ್ಯಕರ್ತ ಸಮೇತ ಆ ಭಾವನೆಗೆ ಬಿಜೆಪಿಗೆ ಹೋಗ್ತಾರೆ ಎಂಬ ಭಾವನೆಗೆ ಒಳಗಾಗಿದ್ರು ಜನರು ಕಾರ್ಯಕರ್ತರು ಎಲ್ಲರೂ ಪಕ್ಷ ಬಿಡ್ತಾರ ಅದು ಆ ಗೊಂದಲಕ್ಕೆ ಮೊನ್ನೆ ಅವರು ತೆರೆ ಎಳೆದ್ರು ಅಷ್ಟೇ ಅದೊಂದು 3 ವರ್ಷದಿಂದ ಎಲ್ರಿಗೂ ಯಾಕಂತ ಹೇಳಿದ್ರೆ ಒಂದು ಉನ್ನತ ಮಟ್ಟದ ಅವರು ಲೀಡರ್ ಅವರು ಪಕ್ಷದಲ್ಲಿ ಆಗಿದ್ರು ಆದರೆ 5 ಬಾರಿ ಪಕ್ಷ ಅವಕಾಶ ಕೊಟ್ಟಿತ್ತು ಅವರಿಗೆ ಸಡನ್ ಈ ರೀತಿ ಒಂದು ಗೊಂದಲಕ್ಕೆ ತೆರೆ ಎಳೆದ್ರು ಪಕ್ಷದ ಕಾರ್ಯಕರ್ತರಿಗೆ ಈಗ ಒಂದು ಸ್ಥಿರವಾಗಿ ಕೆಲಸ ಮಾಡ್ಲಿಕ್ಕೆ ಒಂದು ಹುಮ್ಮಸ್ಸು ಈಗ ಸಿಕ್ಕಿದೆ ಓಕೆ ಈಗ ನಿಮಗೆ ಹುಮ್ಮಸ್ಸು ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಾ ಕಾರ್ಯಕರ್ತರಿಗೆ ನಮಗಿಂತ ಜಾಸ್ತಿ ನಮ್ಮ ಕಾರ್ಯಕರ್ತರಿಗೆ ಹೆಚ್ಚು ಹುಮ್ಮಸ್ಸು ಸಿಕ್ಕಿದೆ ಓಕೆ ಓಕೆ ಇದೇ ಮಾತಿಗೆ ನೀವು ಹೇಳ್ತೀರಾ ಸರ್ ಇಲ್ಲಿ ಪ್ರಮೋದ್ ಮಧ್ವರಾಜ್ ಅವರು ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ತಾರೆ ಅನ್ನುವಂತದ್ದು ಊಹಾಪೋಹಗಳು 2019ರಿಂದ ಇತ್ತು ಅಂದ್ರೆ ಅದಕ್ಕೆ ಮತ್ತೆ ವಿವರಿಸ್ತೇನೆ ಯಾಕೆ ತೊರೆಯಬೇಕಾಯ್ತು ಅವರಿಗೆ ಬಂದ ಪರಿಸ್ಥಿತಿಯನ್ನು ಮತ್ತೆ ವಿವರಣೆ ಮಾಡೋಣ ಇವರು ಹೇಳಿದಾಗೆ ಕೃಷ್ಣಮೂರ್ತಿ ಅವರು ಹೇಳಿದಾಗೆ ಇವತ್ತು ಬಿಡ್ತಾರೋ ನಾಳೆ ಬಿಡ್ತಾರೋ ಒಂದು ಸಂದರ್ಭದಲ್ಲಿ ಈಗ ಸಂಪೂರ್ಣವಾಗಿ ಅವರು ಪಕ್ಷವನ್ನು ತೊರೆದು ಇನ್ನೊಂದು ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ ಆದರೆ ಇವರು ಒಂದು ಮಾತು ಹೇಳಿದರು ಕೃಷ್ಣಮೂರ್ತಿ ಅವರು ಹೇಳಿದರು ನಮಗೆ ಒಂದು ಟ್ರ್ಯಾಕ್ ಕ್ಲಿಯರ್ ಆಯಿತು ಅಂತ ಅಂದರೆ ಯಾವುದೇ ಗೊಂದಲ ಇಲ್ಲ ಅಂತ ನನಗನ್ನಿಸುತ್ತೆ ಗೊಂದಲ ಇನ್ನೂ ಸೃಷ್ಟಿಯಾಗುತ್ತೆ ಅಂತ ಅನಿಸುತ್ತೆ ಯಾಕೆ ಕೇಳಿದರೆ ಒಂದು ಮಾತು ನಾನು ಕೃಷ್ಣಮೂರ್ತಿ ಅಂತ ತಕೊಳ್ತೆ ಅವರು ಮೊದಲು ಹೇಳಿದರು ಪ್ರಮೋದರು ಪಕ್ಷವನ್ನು ಬೆಳೆಸಿದವರು ನಾಯಕರು ಪಕ್ಷದ ಒಂದು ಮುಂದಾಳು ಅನ್ನುವುದನ್ನು ಅವರು ಕೂಡ ಒಪ್ಪಿಕೊಳ್ತಾರೆ ಎಲ್ಲರೂ ಒಪ್ಪಿಕೊಳ್ತಾರೆ ಇನ್ಕ್ಲೂಡಿಂಗ್ ಬಿಜೆಪಿ ಕೂಡ ಒಪ್ಪಿಕೊಂಡಿದೆ ಸೊ ಅವರು ಪಕ್ಷ ಬಿಟ್ಟು ಹೋದ ತಕ್ಷಣ ಕಾಂಗ್ರೆಸ್ಸಿಗೆ ದೊಡ್ಡ ಅಡ್ವಾಂಟೇಜ್ ಏನಿಲ್ಲ ಡಿಸ್ಅಡ್ವಾಂಟೇಜ್ ಬಿಟ್ಟರೆ ಅಡ್ವಾಂಟೇಜಸ್ ಏನಿಲ್ಲ ಮಾತ್ರ ಅಲ್ಲ ಪಕ್ಷದ ಕೂಡ ಪಕ್ಷದ ಒಂದು ಸ್ಥಿತಿಗತಿ ಬಗ್ಗೆ ಮತ್ತೆ ಅವಲೋಕಿಸಬೇಕಾದಂಥ ಒಂದು ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ಸಿಗೆ ಬಂದುಬಿಟ್ಟಿದೆ ಬಹುಮುಖ್ಯವಾಗಿ ಉಡುಪಿ ಜಿಲ್ಲೆಯಲ್ಲಿ ಪ್ರಮೋದ್ ಮಧುರಾಜ್ ಅಂತ ಒಬ್ಬ ಸಮರ್ಥ ನಾಯಕ ಹಲವು ವರ್ಷಗಳ ಕಾಲ ಬಿಜೆಪಿಯಲ್ಲಿದ್ದು ಅವರ ಕುಟುಂಬದ ಎಲ್ಲರೂ ಕೂಡ ಅವರ ತಾಯಿ ಕೂಡ ಬಿಟ್ಟು ಹೋದ್ರೆ ಅದು ಬೇರೆ ಆದರೂ ಕೂಡ ಪಕ್ಷವನ್ನು ಬೆಳೆಸುವುದರಲ್ಲಿ ಪ್ರಮೋದ್ ಮಧುರಾಜರ ಕುಟುಂಬ ಇರ್ಬೋದು ಅವರೇ ಇರ್ಬೋದು ಸಾಕಷ್ಟು ಕೆಲಸ ಮಾಡಿದ್ದಾರೆ ಅವ್ರ ಹಿಂದೆ ಕಾರ್ಯಕರ್ತರಿದ್ದರು ಪ್ರಮೋದ್ರು ಅಂದರೆ ಕಾಂಗ್ರೆಸ್ಸು ಕಾಂಗ್ರೆಸ್ ಅಂದರೆ ಪ್ರಮೋದ್ರನ್ನು ಮಟ್ಟಿಗೆ ನನ್ನಂಥ ಒಬ್ಬ ಸಾಮಾನ್ಯ ಮತದಾರರು ಕೂಡ ತಿಳ್ಕೊಂಡಂಥ ಪರಿಸ್ಥಿತಿ ಇತ್ತು ಈ ಸಂದರ್ಭದಲ್ಲಿ ಚುನಾವಣೆ ಹತ್ತಿರ ಬರ್ತಾ ಇರುವಾಗಲೇ ಎಲ್ಲೋ ಒಂದು ವರ್ಷ ಚುನಾವಣೆ ಇರುವ ಸಂದಿದ್ದ ಕಾಲದಲ್ಲಿಯೇ ಕಾಂಗ್ರೆಸ್ಸಿಗೆ ಬಿಟ್ಟು ಬಿಜೆಪಿ ಹೋಗಿದ್ದಾರೆ ಅಂತ ಹೇಳಿದರೆ ಇದು ಕಾಂಗ್ರೆಸ್ಸಿಗೆ ಖಂಡಿತವಾಗಿ ದೊಡ್ಡ ಮಟ್ಟದ ಒಂದು ಹೊಡೆತ ಅಂತ ನನಗನ್ನಿಸುತ್ತೆ ಖಂಡಿತ ಇಲ್ಲ ಯಾಕೊಂದುಂಡ ಸುರೇಂದ್ರನಾಥ್ ಶೆಟ್ಟಿ ಅವರು ಹೇಳಿದ್ದ ಅವ್ರ ಅಭಿಪ್ರಾಯ ಇರ್ಬೋದು ನಮ್ಗೆ ನಾನು ಅವರ ಉನ್ನತ ಮಟ್ಟದ ಲೀಡರ್ ಅಂತ ನಾನು ಒಪ್ಕೊಂಡಿದ್ದೇನೆ ಯಾಕೆ ಕಾಂಗ್ರೆಸ್ ಅವರಿಗೆ ಉನ್ನತ ಮಟ್ಟದ ಲೀಡರ್ನ ಹುದ್ದೆ ಕೊಟ್ಟಿತ್ತು ನಾ ಯಾಕಂತ ಹೇಳಿದ್ರೆ 5 ಸಲ ಅವರಿಗೆ ಅವಕಾಶ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ JDS ಇಂದ ಅಲಯನ್ಸ್ ಕಾಂಗ್ರೆಸ್ ಸಪೋರ್ಟೆಡ್ ಮಾಡಿ ಅವ್ರು MP ಕ್ಯಾಂಡಿಡೇಟ್ ಮಾಡಿದ್ದು 4 ಸಲ ಸೋತಿದ್ದಾರೆ ಅವರು
ಜನರು ಅವರು ಲೀಡರ್ ಅಂತ ಹೇಳಿದ್ರೆ ಜನರು ಯಾಕೆ ಸೋಲಿಸ್ತಾರೆ? ಕಾರ್ಯಕರ್ತರು ನಮ್ಮಂತ ಕಾರ್ಯಕರ್ತರು ಅವ್ರನ್ನ ಯಾಕೆ ಸೋಲಿಸ್ತಾರೆ? ಹೀಗೆ ಆಗಿರುವಾಗ ನೋಡಿ, ಎಲ್ಲರೂ ನಾವು ಈಗ ಕಾರ್ಯಕರ್ತರಿಂದ ಬೆಳೆದ ಲೀಡರ್ನವರು. ಕಾರ್ಯಕರ್ತರು ಇಲ್ಲದಿದ್ರೆ ನಾವು ಯಾರೂ ಇಲ್ಲ. ಪಕ್ಷಕ್ಕೆ ಬುಡವೇ, ಪಕ್ಷ ತಾಯಿ ಇದ್ದಾಗೆ ಆ ತಾಯಿಯ ಮಕ್ಕಳು ಕಾರ್ಯಕರ್ತರು. ಅದು ಎರಡನ್ನು ಕಡೆಗಣನೆ ಮಾಡಿದರೆ ಅದು ಯಾವ ಲೀಡರಿಗೂ ಒಳಿತಾಗುವುದಿಲ್ಲ. ಎಲ್ಲಿ ಸಹ ಹೆತ್ತ ತಾಯಿ ಮನೆಯಲ್ಲಿ ಈಗ ತಾಯಿಗೆ ಏನು ಏನಿರ್ತಾರೆ? ಒಂದು ಮಗ, ನನ್ನ ಮಗ ಕೆಲಸಕ್ಕೆ ಹೋಗಿ ಮನೆಗೆ ಬರುವಾಗ ಅವನಿಗೇನು ಹೊಟ್ಟೆ ತುಂಬ ತಿನ್ನಿಸಬೇಕು ಅಂತ ಒಂದು ಭಾವನೆ ಇರ್ತದೆ. ಅವನು ಅವನು ಕೆಲಸಕ್ಕೆ ಹೋಗಿ ಬರ್ತಾ ಇರ್ತಾನೆ, ಅವನಿಗೇನಾದ್ರು ತಿಂಡಿ ಮಾಡಿ ಹಾಕಬೇಕು ಅಂತ ಒಂದು ಭಾವನೆ ಇರ್ತದೆ ಒಂದು ಹೆತ್ತ ತಾಯಿಗೆ. ಅವನು ಎಷ್ಟು ದುರ್ದು ಸಂಪಾದನೆ ಮಾಡಿದ ಅಂತ ತಾಯಿ ಕೇಳುವುದಿಲ್ಲ. ಎಲ್ಲಿ ಸಹ ಯಾವ ತಾಯಿ ಸಹ ನಾವು ಕಾರ್ಯಕರ್ತರಾಗಿ ನಾವು ಮಕ್ಕಳು ನಾವು ಇಷ್ಟು ದುಡಿಬೇಕು, ಇಷ್ಟು ಓಟನ್ನು ಮಾಡಬೇಕು ಅಂತೇಳಿ ನಮ್ಮ ಹತ್ರ ಇದ್ದರೆ ಆ ತಾಯಿಯ ಭಾವನೆಯಲ್ಲಿ ಅದೇ ಇರ್ತದೆ. ಆದರೆ ಅವರು ಐದು ಸಲ ಅವಕಾಶ ಕೊಟ್ಟಿದೆ ಪಕ್ಷ. ಅವರು ಒಂದು ಸಲ ವಿನ್ನಾದರು ನಾವು ಅವರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಇಲ್ಲಿ ಖಂಡಿತ ಬಂದದ್ದಲ್ಲ. ಬಟ್ ಈ ವಿಷಯವನ್ನು ಜನರಿಗೆ ತಿಳಿಸ್ಬೇಕು. ಒಂದು ಬಾರಿ ವಿನ್ನಾದಾಗ ಸಮೇತ ಅವರಿಗೆ ಮೂರು ಉನ್ನತ ದರ್ಜೆಯನ್ನು ಕೊಟ್ಟರು. ಮೂರು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮೂರನೇ ಲಾಸ್ಟ್ ಅವಧಿಯ ಅಂದರೆ ಒಂದು ವರ್ಷ ಇರುವಾಗ ಕ್ಯಾಬಿನೆಟ್ ಮಿನಿಸ್ಟರ್ ಮಾಡಿದ್ರು. ಅವರು ಯಾಕೆ ಮಾಡ್ತಾರೆ? ಒಂದು ಲೀಡರ್ ಅಂತೇಳಿ ಒಪ್ಕೊಂಡು ಮಾಡಿರ್ಬೋದು. ಅದ ನಂತರ ಏನೆಲ್ಲ ಆಯಿತು ನೋಡಿ, ಅವರೇ ಹೇಳಿದರು 2019 ನಾನು ಪಕ್ಷ ಬಿಟ್ಟರೆ. ಅವರ ಈಗ ವಾಟ್ಸಪ್ಪಲ್ಲೆಲ್ಲ ಬರ್ತಾ ಇದೆ, ನಾನು ಪಕ್ಷಕ್ಕೆ ದ್ರೋಹ ಮಾಡಿದಾಗೆ ಆಗ್ತದೆ. ನನಗೆ ಇಷ್ಟು ಇದು ಕೊಟ್ಟರು, ಮೂರು ಸಲ ಅವಕಾಶ, ಕ್ಯಾಬಿನೆಟ್ ಮಿನಿಸ್ಟರ್ ಮಾಡಿದರು, MLA ಆದ ನಂತರ ಪ್ರಥಮ ಬಾರಿ ವಿನ್ನಾದಕ್ಕೆ ನಾನು ಆ ಪಕ್ಷಕ್ಕೆ ಮೋಸ ಮಾಡಿದರೆ ನನ್ನನ್ನು ಏನು ಅವರ ಬಾಯಿಂದ ಬಂದದ್ದು, ಪ್ರಮೋದ್ ಮಧುರಾಜ್ ಅವರ ಬಾಯಿಂದಲೇ ಬಂದದ್ದು, ವಾಟ್ಸಪ್ಪಲ್ಲಿ ಹೋಗ್ತಾ ಉಂಟು. ಹಾಗಿರುವಾಗ ಈ ನಮ್ಮಂಥ ಕಾರ್ಯಕರ್ತರು, ಸಾಮಾನ್ಯ ಕಾರ್ಯಕರ್ತರಿಗೆ ನಾವು ಒಂದು ಉನ್ನತ ಮಟ್ಟಕ್ಕೆ ನಾವೀಗ ಸೇವೆ ಮಾಡಿ, ಜನರ ಸೇವೆ ಮಾಡಿ ನಮ್ಮನ್ನು ಕೆಲವರು ಲೀಡರ್ ಅಂತ ಹೇಳ್ತಾರೆ ಕಾರ್ಯಕರ್ತರು, ನಾವು ಹೇಳುವುದಿಲ್ಲ. ಬಟ್ ನಮ್ಮಂಥವರಿಗೆ ಏನಾಗ್ಬೋದಾಗಾದ್ರೆ. ಓಕೆ ಓಕೆ ಸರ್, ಹಾಗೆ ಇವರು ಕಾಲರ್ ರೆಡಿ ಇದ್ದಾರೆ, ರಾಜೇಶ್ ಅಂತ ಕೊಕ್ಕರಣೆಯಿಂದ. ಹಲೋ, ನಮಸ್ತೆ ರಾಜೇಶ್ ಅವರೇ. ನಮಸ್ತೆ, ಹೇಳಿ ಸರ್. ಮೇಡಮ್ ನಮಸ್ತೆ, ಕೃಷ್ಣಮೂರ್ತಿ ಆಚಾರ್ಯ, ನಾ ರಾಜೇಶ್. ಹಲೋ, ಹೇಳಿ ಹೇಳಿ ಸರ್. ಮತ್ತೆ ಸುರೇಂದ್ರ ಶೆಟ್ಟಿ. ನಮಸ್ಕಾರ ಕೊಕ್ಕರಣೆ ಅವರು, ನಮಸ್ಕಾರ. ರಾಜೇಶ್ ಅಂತ ಹೇಳಿ. ಸುರೇಂದ್ರ ಶೆಟ್ಟಿ ಹೇಳಿದ್ರು, ಈಗ ಪ್ರಮೋದರು ನಿಷ್ಠಾವಂತ ಒಂದು ಕಾರ್ಯಕರ್ತರು ಆಗಿ ನನ್ನ ಹಾಗೆ ಅಂತ ಹೇಳಿದ್ರು. ಪ್ರಮೋದರು ಎಲೆಕ್ಷನ್ ಅಲ್ಲಿ ಎಂತ ಮಾಡಿದ್ರಂತ ನಿಮ್ಗೆ ಗೊತ್ತಿಲ್ಲ. ಎಲೆಕ್ಷನ್ ಗೆ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತರು ಎಷ್ಟು ಅವರಿಗೆ ದುಡಿದ್ರೆ ಅಂದ್ರೆ ನಿಮ್ಗೆ ಗೊತ್ತಿಲ್ಲ. ಒಂದು ನೀವು ಕಟ್ಟಿ ಮಾತಾಡ್ಬಹುದು ಪ್ರಮೋದರ ವಿಷಯ. ಪ್ರಮೋದರು 2013 ಗೆದ್ದು ಬರ್ಲಿಕ್ಕೆ ಆ ವ್ಯಕ್ತಿ 2013 ಕಾಂಗ್ರೆಸ್ ಬಸ್ಸಿನ ಎಂಕಲೇಗಿ ಒಡುಬೊಬ್ಬ ದಿನ ಎಂಕಲೆ ಒಡು ಬಂದ ಬರ್ತಾನೆ ತುಳುಟು. ಆ ಒಡುಬೊಬ್ಬದು ಇತ್ತಿನ ಎಡ್ಡೆ ಕಾರ್ಯಕರ್ತರೇ ಬಿರಿಯಬಾರ್ದು. ಒಂದು ಒಡು ಉಂಡದೆ ಮೊದಲ 7 ಒಂದು ಫಿದೇ ಪೋಯ್ ನಡದು BJP ಬೋಣ BJP ಪುಗ್ಗುಡು ಒಂದು ದಿನ ತುಂಬೆ ಅಲ್ಲ ರಘುವತಿ ಭಟ್ರು ಯಾರ್ದು ಬಿಡಿ ಸಣ್ಣ ಒಡು ಅಲ್ಲು ಕೊಟ್ಟಿರೋದು ಶುರುವಾಗ ವಿಷಯ ನಿಜವಾದ BJP ಎತ್ತೋ ಎಡ್ಡೆ ಕಾರ್ಯಕರ್ತರು ಅಗಲೆಯನ್ನ ಈ ಒಡು ಪೊಗ್ಗುದು ಫಿದೇ ಮಾಡ್ಕೊಳುತ್ತೆ ಅಂಚಿನ ವ್ಯಕ್ತಿ ಪ್ರಮೋದ್ ನನ್ನ ಅದೇನ ಅಕ್ಷಿ ಹಿಡಿದಿಲ್ಲ ವರ ಕಾಂಗ್ರೆಸ್ BJP ಬೋನು ಒಂದು ಇದೆ JDS BJP ಇದ್ದರು ಅದೇನು ನೀವು ಸುರೇಂದ್ರ ಶೆಟ್ಟಿ ವ್ಯಕ್ತಿ ಬರೋದಿಲ್ಲ ಸರ್ ಅಂತ ಅರ್ಣ ಬಗ್ಗೆ ಪಾತ್ರ ಸೂತು ಬರ್ತಿರ್ಲಿ ಆ ನಿಗೇನೆಲ್ಲ ಓಟು ಬಗ್ಗೆ ಸೋನ್ಯ ಅಂತ ಅದೇ ಅದೇ ಸರ್. ಓಕೆ ಓಕೆ ರಾಜೇಶ್ ಅವರೇ, ನಿಮ್ಗೆ ಏನ್ ಪ್ರಶ್ನೆಯನ್ನ ಕೇಳಿಕೊಂಡು ಆ ಪ್ರಶ್ನೆಯನ್ನ ಕೇಳಿ ನಾವು ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೇವೆ. ಏನಾದ್ರೂ ಕ್ವಶನ್ಸ್ ಉಂಟಾ ನಿಮ್ಮ ಹತ್ರ? ಕ್ವಶನ್ಸ್ ಇಲ್ಲ, ಅವರು ನಮ್ಮದ್ರಲ್ಲಿ ಓದದ್ದು ನಮ್ಗೆ ಸಂತೋಷದ ವಿಷಯ. ಓಕೆ, ನಿಮ್ಗೆ ಸಂತೋಷ ಆಗಿದೆ ಅಂತ ಹೇಳ್ತೀವಿ. ಸಂತೋಷದ ವಿಷಯ, ಕಾಂಗ್ರೆಸ್ ಇಂದ ಓದಂತಲ್ಲ, ಎರಡು ದೋಣಿಯಲ್ಲಿ ಕಾಲಿಟ್ಟು ಕುತ್ಕೊಳ್ತಿಂತ ಯಾವ್ದು ಒಂದೇ ದೋಣಿಯಲ್ಲಿ ಹೋಗ್ಲಿ ಅದು ಎಲ್ಲಾದ್ರೂ ಹೋಗ್ತದಲ್ಲ. ಓಕೆ ಸರ್. ಓಕೆ, ಹಾಗೆ ಸುರೇಂದ್ರನಾಥ್ ಅವರು ನೀವು ಅವಾಗ ಮಾತಾಡುವಾಗ ಹೇಳಿದ್ರಿ ಅವ್ರು ಯಾಕೆ ಪಕ್ಷವನ್ನ ತೊರೆಯಬೇಕಾದ ಸಂದರ್ಭ ಬಂದಿತ್ತು ಅಂತ ಹೇಳಿ, ಸೊ ಅದಕ್ಕೆ ಈಗ ನೀವು ಉತ್ತರ ಕೊಡ್ಬೋದು. ಖಂಡಿತ ಖಂಡಿತ ಖಂಡಿತ. ಯಾಕೆ ಹೇಳಿದ್ರೆ ಅದು ಕೃಷ್ಣಮೂರ್ತಿ ಇರ್ಬೋದು, ನಾನೇ ಇರ್ಬೋದು, ಪ್ರಮೋದರೇ ಇರ್ಬೋದು, ನಾವು ಒಂದು ಮನೆ ಒಳಗೆ ಯಾವಾಗ ಗಟ್ಟಿಯಾಗಿ ಕೂತ್ಕೊಳ್ತೇವೆ ಕೇಳಿದ್ರೆ, ಮನೆ ಗಟ್ಟಿ ಇದ್ರೆ ಮಾತ್ರ ಕೂತ್ಕೊಳ್ತೇವೆ. ಮನೆ ಎಲ್ಲೋ ಒಂದು ರೀತಿಯ ಕುಸಿದು ಬೀಳುತ್ತೋ
ಅಥವಾ ಮನೆಗೆ ಯಾವ ರೀತಿಯ ಒಂದು ಆಶಾ ಕಿರಣ ಇಲ್ಲ, ಬೆಳವಣಿಗೆ ಕಷ್ಟ, ಇಲ್ಲಿ ಬೆಳೆಸುವುದು ಉಳಿಯುವುದು ಕಷ್ಟ ಅನ್ನುವಾಗ ಎಲ್ಲರೂ ಕೂಡ ಏನು ಮಾಡ್ತಾರೆ, ಆ ಮನೆಯಿಂದ ಹೊರಗೆ ಹೋಗಲಿಕ್ಕೆ ನೋಡ್ತಾರೆ. ನನಗೆ ಅನಿಸುತ್ತೆ ಪ್ರಮೋದರು ಅದನ್ನು ಕೂಡ ಆಲೋಚನೆ ಮಾಡಿರಬೇಕು. ಸದ್ಯ ಭವಿಷ್ಯದಲ್ಲಿ ನಾನಿರುವ ಮನೆ ಏನಿದೆ, ಮೂಲ ಮನೆ ಏನಿದೆ, ಇಲ್ಲಿ ನನಗೆ ಭವಿಷ್ಯ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಜಸ್ಟ್ ಮೇಲೆ ಕೃಷ್ಣಮೂರ್ತಿ ಮಾತಾಡಿ, ಸಾಧ್ಯ ಇಲ್ಲ. ಸೊ ಆದ ಕಾರಣ ನಾನು ಹ್ಯಾಡ್ ಟು ಸೆಲೆಕ್ಟ್ ದ ಬೆಟರ್ ಚಾಯ್ಸ್. ನಾನು ಈಗ ಜಸ್ಟ್ ಒಂದು 50ರ ಮಧ್ಯದಲ್ಲಿ, 50-55ರ ಮಧ್ಯದಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ಅವರು. ಸೊ ರಾಜಕೀಯದಲ್ಲಿ ಇನ್ನಷ್ಟು ಎಷ್ಟು 58 ಆಯ್ತಾ ಸರಿ. ಅಂದರೆ ಅವ್ರಿಗೇನೋ ಒಂದು ರಾಜಕೀಯದಲ್ಲಿ ಇನ್ನಷ್ಟು ಬೆಳಿಬೇಕು, ಉಳಿಬೇಕು ಅನ್ನೋ ಹಂಬಲ ಇರ್ಬೋದು, ಇರ್ತದೆ. ಕೃಷ್ಣಮೂರ್ತಿ ಅವರಿಗಿದೆ, ನನಗೂ ಇದೆ, ಪ್ರಮೋದ್ ಅವರಿಗೂ ಇರ್ತದೆ. ಅದನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಪಕ್ಷ ಬಿಟ್ಟಿರ್ಬೋದು. ಸ್ವಾರ್ಥ ಅಂತ ಕರೀನಿ, ಏನಂತ ಬೇಕಾದ್ರೆ ಕರೀನಿ. ಯಾಕೆ ಕೇಳಿದ್ರೆ ರಾಜಕಾರಣಿಗಳಲ್ಲಿ ಇದು ಮೂಲ ಒಂದು ಗುಣ ಅಂತ ನಾವು ಉಪಯೋಗಿಸ್ಕೊಳ್ತೇನೆ. ಯಾಕೆ ಕೇಳಿದ್ರೆ ಸಿದ್ದರಾಮಯ್ಯನವರು ಮಾಡಿದರು, ಈ ಬಿ ಜೆ ಪಿಯಲ್ಲಿ ಇರುವವರು ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ, ಯಾರು ಇರಂತೆ ಏನೇನಿಲ್ಲ. ಆ ದೃಷ್ಟಿಯಿಂದ ನಾನು ಅವರನ್ನು ತೂಗಿಸುವಾಗ ಎಲ್ಲೋ ಇದು ರೀತಿಯಲ್ಲೇ ಸ್ವಲ್ಪ ಮಟ್ಟಿಗೆ ಸ್ವಾರ್ಥವೂ ಇದೆ ಅವ್ರ ಹತ್ರ. ಯಾಕೆ ಪಕ್ಷ ಬಿಡಲಿಕ್ಕೂ ಕೂಡ ಸ್ವಾರ್ಥವೂ ಇರ್ಬೋದು, ಇದೆ ಇದೆ ಇದೆ. ಈ ಸ್ವಾರ್ಥ ಬಿಟ್ಟು ಯಾರು ಇಲ್ಲ. ಯಾಕೆ ಒಂದು ಇನ್ನೊಂದು ನನಗೆ ಅನಿಸುತ್ತೆ, ಇನ್ನೊಂದು ಮಾಡ್ಬೋದಿತ್ತು, ಅದು ಸ್ವರ್ಗಿಯವರು ಮಾಡಿದರು, ನನಗೆ ಖುಷಿ ಆಗುತ್ತೆ. ಯಾಕೆ ಸ್ವರ್ಗಿಯವರು ಸೋತರು, ಪಕ್ಷವನ್ನು ಬಿಡಲಿಲ್ಲ. ಒಂದು ಅಲ್ಲೇ ಅವರು ಗಟ್ಟಿಯಾಗಿ ಊರ್ಕೊಂಡ್ರು ಕಾಪುವಿನಲ್ಲಿ. ಇವತ್ತು ಬಿ ಜೆ ಪಿಗೆ ನಂಬರ್ ಒನ್ ಒಂದು ಸಡ್ಡೆ ಹೊಡೆಯುವ ಒಂದು ಕ್ಷೇತ್ರ ಇದ್ದರೆ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಕಾಪು ಮಾತ್ರ. ನಾನು ಯಾಕೆ ಹೇಳಿದೆ ಕೇಳಿದರೆ, ಆ ರೀತಿಯಲ್ಲಿ ಪ್ರಮೋದ್ ಮಾಡ್ಬೋದಿತ್ತು, ಆದರೆ ಪ್ರಮೋದ್ ಯಾಕೆ ಮಾಡಲಿಲ್ಲ ಅಂತ ನಾನು ಕೇಳ್ತೇನೆ. 2019ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಮಾಡಿಕೊಂಡ ಒಂದು ತಪ್ಪು ಅಂತ ಹೇಳಿದರೆ, ಇವರ ಅಭ್ಯರ್ಥಿಯನ್ನೇ ಪ್ರಮೋದರನ್ನಾಗಿ ನಿಲ್ಲಿಸಬೇಕಿತ್ತು. ಬದಲಾಗಿ ಇವರು ಏನು ಮಾಡಿದರು, ಅಲ್ಲಿ ಜನತಾ ದಳದ ಜೊತೆ, ಜಾತ್ಯತೀತ ದಳದ ಜೊತೆ ಒಂದು ಹೊಂದಾಣಿಕೆ ಮಾಡಿಕೊಂಡು ಪ್ರಮೋದರನ್ನು ಅಲ್ಲಿಗೆ ನಿಲ್ಲಿಸಿದರು. ಅಂದರೆ ಡಮ್ಮಿ ಅಂತ ಆ ರೀತಿಯಲ್ಲಿ ಏನಾಯಿತು, ಅವರಿಗೆ ಹಸಿರು ಸಾಲ ಹಾರಿಸಿದರು. ಆದ ಸೋತರು, ಅದು ಬೇರೆ. ಸೋತ ನಂತರ ಕೂಡ ಪಕ್ಷಕ್ಕೆ ಬರಬೇಕಾದ್ರೆ ತುಂಬ ಗಂಭೀರವಾಗಿ ಆಲೋಚನೆ ಮಾಡಬೇಕಾಯಿತು. ಬೇರೆ ಬೇರೆ ಟೀಕೆಗಳು ಟಿಪ್ಪಣಿಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಅಂದರೆ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಮೋದರನ್ನು ನಿಲ್ಲಿಸಿದ್ದ್ಯಾರು, ಕಾಂಗ್ರೆಸ್ ಪಕ್ಷ ಅಲ್ವಾ. ಅಂದರೆ ನಾನು ಯಾಕೆ ಕೇಳಿದರೆ, ಒಬ್ಬ ವ್ಯಕ್ತಿಯನ್ನು ಅಲ್ಲಿಯೂ ಕೂಡ ನೋಡಬೇಕಾಗತ್ತೆ. ಇವರು ಹೇಳೋದು ಕರೆ, ಕಾರ್ಯಕರ್ತರಿಗೆ ಅವರು ಬೆಳೆಸಲಿಲ್ಲ ಅದೆಲ್ಲ ಸರಿ, ಆದರೆ ಪ್ರಮೋದರಿಗೆ ಈ ರೀತಿಯಾಗಿ ಹಲೋ ಹಲೋ ನಮಸ್ತೆ ಪ್ರವೀಣ್ ಅವರೇ. ಹಲೋ ನಮಸ್ತೆ, ಹೇಳಿ ಹೇಳಿ. ಕೃಷ್ಣಮೂರ್ತಿ ಆಚಾರ್ಯ ಅವರಿಗೆ ನಮಸ್ತೆ. ನಮಸ್ತೆ ನಮಸ್ತೆ ನಮಸ್ತೆ. ಹಲೋ ನಮಸ್ತೆ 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 ಸರ್. ಅದು ಈಗ ಅಂದ್ರೆ ಚರ್ಚೆ ಅಂದ್ರೆ ಬೇರೆ ವಿಷಯದಲ್ಲಿ ನಡೀತಾ ಉಂಟು, ಆದ್ರೆ ನಾನು ನಿಮ್ದಂದ್ರೆ ದೊಡ್ಡ ನಾನು ಇದಾಗಿದ್ದೇನೆ. ಯಾಕಂತ ಹೇಳಿದ್ರೆ, ನೀವೊಂದು ಕೊರೋನಾದ ಸಮಯದಲ್ಲಿ ತುಂಬಾ ಒಂದು ಕೆಲವೊಂದು ಕೆಲಸಗಳನ್ನೆಲ್ಲ ಮಾಡಿದ್ದೀರಿ ಸರ್ ನೀವು. ಯಾಕಂತ ಹೇಳಿದ್ರೆ, ನಾನಂತ ಹೇಳಿದ್ರೆ ಆ ಟೈಮಲ್ಲಿ ಒಂದು ನಿಮ್ಗೆ ಆಂಬ್ಯುಲೆನ್ಸ್ ಬೇಕಂತ ಹೇಳಿ ಒಂದು ಕಾಲ್ ಮಾಡಿದ್ದೆ ನಾನು. ನಿಮ್ಗೆ ನೆನಪು ಉಂಟಾ ಗೊತ್ತಿಲ್ಲ, ಹಾಗಾಗಿ ನಿಮ್ಮಂತ ನಾಯಕರುಗಳು ನಮ್ಗೆ ಬೇಕು ಸರ್. ಧನ್ಯವಾದ. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಪ್ರವೀಣ್ ಆಚಾರ್ಯ. ನಿಮ್ಮ ಒಂದು ಸಾಮಾಜಿಕ ಸೇವೆಯನ್ನ ನೋಡಿಕೊಂಡು ಅವರು ಕರೆ ಮಾಡಿದ್ದಾರೆ. ಸುರೇಂದ್ರ ಶೆಟ್ಟಿಗೆ ಫಸ್ಟ್ ಆಕ್ಷೇಪ ಪಡ್ತೇನೆ. ಮೊನ್ನೆ ಸಿದ್ದರಾಮಯ್ಯ ಅವರ ಹೆಸರು ರಾಷ್ಟ್ರ ಮಟ್ಟದ ಲೀಡರ್, ಅವರು ಕೊಟ್ಟ ಒಂದು 5 ವರ್ಷ ಆಡಳಿತ ನೀವು ಕೂಡ ಒಪ್ಕೊಳ್ಳಲೇಬೇಕು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನ ಅಂಡರಲ್ಲಿ ಅವರು 5 ವರ್ಷ ಸಿದ್ದರಾಮಯ್ಯನವರೇ ಅವರಿಗೆಲ್ಲ ಕೊಟ್ಟದ್ದು. ನಾನು ಅದಕ್ಕೆ ಆಕ್ಷೇಪ ಎತ್ತೇನೆ. ಯಾಕಂತ ಹೇಳಿದರೆ ಅವರು ಒಂದು ಕೊಟ್ಟ ಒಂದು ಡೆವಲಪ್ಮೆಂಟ್ಗೆ ಪ್ರಮೋದ್ ಮಧುರಾಜ್ಗೆ 1000 ಕೊಟ್ಟಿದ್ದಾರೆ. ಸುರೇಂದ್ರ ಶೆಟ್ಟಿ ಅವರೇ 2000 ಅವರೇ ಬುಕ್ ರಿಲೀಸ್ ಮಾಡಿದ್ದಾರೆ, ನಂಬರ್ ಒನ್ ಶಾಸಕರಾಗಿದ್ದಾರೆ. ಸಿದ್ದರಾಮಯ್ಯನವರು ಇವ್ರು ಮಾತಾಡಲಿಕ್ಕೆ ಬಾರ್ದು. ಒಂದೇ ಎರಡನೇದ್ದು ಸುರಕ್ಕೆ ಅವರು ಕಾಪು ಕ್ಷೇತ್ರ ಅಲ್ಲಿ ಉಡುಪಿ ಕ್ಷೇತ್ರ ನಾವು ಇನ್ನಾಗಿ ತೋರಿಸ್ತೇವೆ, ಅದು ಹೇಳ್ತೇವೆ. ಜನರ ಆಶೀರ್ವಾದ, ಕಾರ್ಯಕರ್ತರ ಆಶೀರ್ವಾದ ಎಲ್ಲ ಇದೆ. ನಾವು ಅಷ್ಟು ಸಾಮಾಜಿಕ ಕೆಲಸ ಮಾಡ್ತಾ ಇದ್ದೇವೆ. ಒಟ್ಟಿಗೆ ನಾವು ಇಲ್ಲಿ ಬಂದು ಅದು ಇದು ಅಂತೇಳಿಲ್ಲ. ನಾವು ಸಾಮಾಜಿಕ ಕಳಕಳಿಯೊಂದಿಗೆ ಸಾಮಾನ್ಯ ಕಾರ್ಯಕರ್ತರದ್ದು ಪ್ರತಿಯೊಬ್ಬರದ್ದು ಕಾರ್ಯಕರ್ತರಂದರೆ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮೊಟ್ಟಿಗೆ ಇದ್ದಾರೆ ಬಿಡಿ. ಅದರೊಟ್ಟಿಗೆ ಸಾಮಾಜಿಕ ಯಾರಿಗೆಲ್ಲ ಕಷ್ಟ ಬಂದಿದೆ ಅವರಿಗೆಲ್ಲ ಸ್ಪಂದಿಸ್ತಾ ಇದ್ದೇವೆ. ಹಾಗಿಂದಾಗಿ ನಾವು ಕಾಪು ಮಾತ್ರ ಸುರಕ್ಕೆ ಅವರು ಉನ್ನತ ಮಾತ್ರ ನಾವು ಅವರಿಗೆ ಯಾವಾಗಲೂ, ಬಟ್ ನಾವು ಇಲ್ಲಿ ಬಂದದ್ದು ಉಡುಪಿಯ ವಿಚಾರದಲ್ಲಿ, ಈಗ ಪ್ರಮೋದ್ ಮಧುರಾಜ್ ವಿಚಾರದಲ್ಲಿ. ಪ್ರಮೋದ್ ಮಧುರಾಜ್ ಬಗ್ಗೆ ಮಾತನಾಡುವ, ಕಾಂಗ್ರೆಸ್ ಉಡುಪಿಯ ಕಾಂಗ್ರೆಸ್ ಬಗ್ಗೆ ಮಾತಾಡುವ, ನಾನು ಒಪ್ಕೊಳ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಉನ್ನತ ಮಟ್ಟದ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಲೀಡರ್ ಅವರು, 5 ಬಾರಿ ಮುಖ್ಯಮಂತ್ರಿ, ಮತ್ತೊಂದು ಜೆ ಡಿ ಎಸ್ ಇಂದ ಬಂದದ್ದು ಹೇಳಿದ್ರಿ. ಜೆ ಡಿ ಎಸ್ ಅಂದ್ರೆ ಅವ್ರ ಅನ್ಯಾಯ ಆಗಿದೆ ಅವರಿಗೆ. ಇಲ್ಲ, ಪಕ್ಷ ಪ್ರಮೋದ್ರಿಗೆ ಅನ್ಯಾಯ ಆಗಲಿಲ್ಲ. ದಯವಿಟ್ಟು ತಿಳ್ಕೊಳ್ಳಿ ಸುರೇಂದ್ರ ಶೆಟ್ಟಿ ಅವರು, ಇಲ್ಲ ಪ್ರಮೋದ್ರಿಗೆ ಅನ್ಯಾಯ ಆಗಲಿಲ್ಲ. ಯಾವಾದ್ರೂ ಒಬ್ಬ ಕಾರ್ಯಕರ್ತ ಇವತ್ತು ಫೋನ್ ಮಾಡಲಿ, ಪ್ರಮೋದ್ರಿಗೆ ಅನ್ಯಾಯ ಆಗಿದೆ, ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ಯಾಕಂದ್ರೆ 5 ಬಾರಿ ನನಗೆ ಹೇಳಿದೆಲ್ಲ, ಯಾರಾದರೂ ಅನ್ಯಾಯ ಆಗಿದೆ 5 ಬಾರಿ ಅವರನ್ನು ಮೋಸ ಮಾಡಿದ್ರು ಕಳೆದ, ನಾನೇ ಉದಾಹರಣೆ ಇದ್ದೇನೆ ಅವರಿಗೆ. ಅವರ ಆಫೀಸಲ್ಲಿದ್ದ ವರ್ಕರ್ಸನ್ನು ನಾನು ಕರ್ಕೊಂಡೋಗಿ ಕೇಳ್ತೇನೆ,
ನಾನೆಷ್ಟು ಕೆಲವು ಸೇವೆ ಮಾಡಿದ್ದೇನೆ ಅಂತೇಳಿ ಅವರಿಗೆ ಅವರ ಮೇಲೆ ಲಾಸ್ಟ್ ಟೈಮ್ ಇಲೆಕ್ಷನ್ ಅಲ್ಲಿ ಒಂದ್ಸಲ ಸೀರೆ ಹಂಚಿದ್ದಕ್ಕೆ ಇದಾಯಿತು. ಆವಾಗ ಮಲ್ಪೆ ಸ್ಟೇಷನಲ್ಲಿ ಮಾತಾಡಿದ್ದೆ ಯಾರು ಅಂತ ಅವರ ಮುಂದೆ ಕೇಳುವ, ಏನು ಸಮಸ್ಯೆ ಇಲ್ಲ. ಇಂದು ನಿಮಗೆ ಸುರೇಂದ್ರ ಶೆಟ್ಟಿ ಗೊತ್ತಿಲ್ಲದ್ದು ಸುಮಾರು ಉಂಟು ನಮ್ಮ ಹತ್ರ. ನೀವು ಅವರ ಬಗ್ಗೆ ಏನಾದರೂ ಒಳ್ಳೆ ಒಳ್ಳೆ ವ್ಯಕ್ತಿ, ನಾನು ಅವರನ್ನು ಇದು ಮಾಡೋದಿಲ್ಲ, ಬಟ್ ನಿಮಗೆ ಗೊತ್ತಿಲ್ಲದ್ದು ಸುಮಾರು ನಮ್ಮ ಹತ್ರ ಉಂಟು. ಅದಕ್ಕೆ ಪಕ್ಷ ಒಳಗೆ ಹಲೋ ನಮಸ್ತೆ. ಹಲೋ ಹಲೋ ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಾವು ಲತೀಫ್ ಅಂತ ಹೇಳಿ, ನಾವು ಇಲ್ಲಿ ಕಾಪುಯಿಂದ ಫೋನ್ ಮಾಡ್ತಿದ್ದೇವೆ. ಓಕೆ. ಅದೇ ಪ್ರಮೋದ್ ನಂದರಾಜ್ ಇಂದ ಯಾವುದೇ ಪಕ್ಷ ಬಿಟ್ಟು ಹೋದಲ್ಲಿ ಯಾವುದೇ ಲಾಸ್ ಇಲ್ಲ. ಅವರಿಂದ ನಾಲ್ಕೈದು ಈಗ ಹೆಸರು ಬಂತು ಎಂ ಎಲ್ ಎ ಅವರದ್ದು. ನಮ್ದು ನಮ್ದು ಫುಲ್ ಸಪೋರ್ಟ್ ಕೃಷ್ಣಮೂರ್ತಿ ಆಚಾರ್ಯ ಅವರ ಅಭಿಮಾನಿಗಳು ನಾವು. ಅವರಿಂದ ಪ್ರಮೋದ್ ಮಧ್ವರಾಜ್ ಹೋದ್ರಿಂದ ಯಾವುದೇ ನಷ್ಟವಿಲ್ಲ, ಪಕ್ಷಕ್ಕೆ ಸಹ ನಷ್ಟವಿಲ್ಲ, ಯಾವುದೇ ಯಾವುದಕ್ಕೆ ನಷ್ಟವಿಲ್ಲ. ಓಕೆ ಓಕೆ ಸರ್ ಓಕೆ. ಹಾಗೆ ಕೃಷ್ಣಮೂರ್ತಿ ಅವರೇ, ಪ್ರಮೋದ್ ಮಧ್ವರಾಜ್ ಅವರು ಈಗ ಒಂದು ರಾಜೀನಾಮೆ ಏನು ಕೊಡುವಾಗ ಒಂದು ಮಾತನ್ನು ಹೇಳ್ತಾರೆ ಅಂದರೆ, ಕಳೆದ 3 ವರ್ಷಗಳಿಂದ ಏನೋ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದಲ್ಲಿ ತನಗೆ ಒಂದು ಉಸಿರು ಕಟ್ಟುವಿಕೆ ಒಂದು ವಾತಾವರಣ ಏರ್ಪಾಡಾಗಿತ್ತು, ನನಗೆ ತುಂಬ ಕಷ್ಟ ಆಗ್ತಾ ಇತ್ತು ಅಂತ ಒಂದು ಮೆನ್ಷನ್ ಮಾಡ್ತಾರೆ ಒಂದು ಮಾತನ್ನ. ಹಾಗಾದ್ರೆ ಪಕ್ಷದಲ್ಲಿ ಒಗ್ಗಟ್ಟು ಇಲ್ವಾ, ಯಾಕೆ ಅವರು ಈ ತೀರ್ಮಾನಕ್ಕೆ ಬಂದ್ರು ಅಂತ? ಫಸ್ಟ್ ಸುರೇಂದ್ರ ಶೆಟ್ಟಿ ಅವರು ಅದಕ್ಕೆ ಏನಾದರೂ ಹೇಳಿ, ಮತ್ತೆ ನಾನು ಹೇಳ್ತೇನೆ. ಉತ್ತರ ಆಗಿ ನಾನು ಕೊಡ್ಬೋದಲ್ಲ, ಪುನಃ ನಾನು ಪುನಃ ಉತ್ತರ ಕೊಡ್ಬೇಕಿದ್ರೆ ಗೊತ್ತಿದ್ರೆ ಅಂದ್ರೆ ಅವರಿಗೆ ಉತ್ತರ ಏನಾದ್ರೂ ಗೊತ್ತಿರ ಅಂದ್ರೆ ಏನಾದ್ರೂ ಸಮಸ್ಯೆ ಗೊತ್ತಿದ್ರೆ ನಾನು ಅದಕ್ಕೂ ಸೇರಿಸಿ ಉತ್ತರ ಕೊಡ್ಬೋದಲ್ಲ ಅಂತೇಳಿ ನಂಗೆ. ಯಾಕಂದ್ರೆ ನೀವು ಕೇಳಿದ ಉತ್ತರ ಅವ್ರು ಹೇಳಿದ್ದಕ್ಕೆ ನೀವು ಕೇಳಿದ ಉತ್ತರ 100% ಕರೆಕ್ಟ್. ನೀವು ಕೇಳಿದ್ದು ಉಸಿರು ಅಲ್ಲ, ಅವರ ಉತ್ತರ ಅದು. ನೀವು ಉತ್ತರ ಕೊಡಿ, ನಾನು ಉತ್ತರ ಕೊಡ್ತೇನೆ ಉಸಿರು ಕೊಟ್ಟಿದ್ದ ಇಲ್ವ ಅಂತ ನಾನು ನೀವು ಹೇಳಿ ಸರ್. ನಾನು ಹೇಳ್ತೇನೆ ಯಾಕೆ ಕೇಳಿದ್ರೆ, ಪ್ರಮೋದರ ಒಂದು ನಡೆ ನೋಡುವಾಗ ಎಲ್ಲೋ ಉಸಿರು ಕಟ್ಟದಾಗ ಕಾಣಿಸಿತ್ತು ನಮ್ಗೆ. ಅಷ್ಟೇ, ನೀವು ಹೇಳಿದಾಗ ಕಾಂಗ್ರೆಸ್ನ ಕೆಲವು ಸಭೆ ಸಮಾರಂಭಗಳಲ್ಲಿ ಬರ್ತಾ ಇರಲಿಲ್ಲ ಅಲ್ವಾ, ಅಥವಾ ಇವರ ಯಾವುದೋ ಹಲವಾರು ವಿಚಾರಗಳನ್ನ ನೋಡಿದ್ದೇನೆ ಅಲ್ವಾ, ಕೆಲವರು ವಿಚಾರಗಳು ಇದು ಟಿಪ್ಪು ಸುಲ್ತಾನ್ ಇದರಲ್ಲಿ ಕೂಡ ಬರಲಿಲ್ಲ. ಕೆಲವು ಪ್ರಮುಖ ವಿಚಾರ ಪತ್ರಿಕೆಯಲ್ಲಿ ಓದಿದಾಗ ಬರಬೇಕಿತ್ತು ಬರಲಿಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ಅವರಿಗೆ ಪಕ್ಷದ ಬಗ್ಗೆ ಅಥವಾ ಪಕ್ಷದ ಸ್ಥಳೀಯ ನಾಯಕರ ಬಗ್ಗೆಯೂ ಒಂದು ಬೇಗುದಿ ಇತ್ತು ಅವರಿಗೆ, ಈ ಬೇಗುದಿ ಇತ್ತು. ಆದ್ರೂ ಅವ್ರು ಹೆಚ್ಚು ಮೇಲ್ ಕಾಣ್ತಾ ಇದ್ರು, ಮೇಲ್ ಅಂತ ಹೇಳಿದ್ರೆ ರಾಜ್ಯ ಮಟ್ಟಕ್ಕೆ ನೋಡ್ತಾ ಇದ್ರು. ಸ್ಥಳೀಯ ಮಟ್ಟದಲ್ಲಿ ಅವರಿಗೆ ಅಷ್ಟೊಂದು ತೃಪ್ತಿ ಇರಲಿಲ್ಲ ಅನ್ನೋದು ಅವರ ಈ ಸ್ಥಳೀಯವಾದ ನಡೆನುಡಿಯಲ್ಲಿ ಕಾಣ್ತಾ ಇತ್ತು ಅಂತ ನಾನು ಕಾಣ್ತದೆ. ಯಾಕಂದ್ರೆ ನಾನು ಪತ್ರಿಕಾ ಸುದ್ದಿಯ ಮೂಲಕ ಮಾತ್ರ ಮಾತಾಡ್ತಿದ್ದೇನೆ. ಹಸನ್ ಅಂತ ಹೇಳಿ ಉಡುಪಿಯಿಂದ. ಹಲೋ ನಮಸ್ತೆ. ಹಲೋ ಹೇಳಿ. ನಮಸ್ತೆ ನಮಸ್ತೆ ಹೇಳಿ ಹೇಳಿ. ನಮಸ್ತೆ. ಪನ್ನೆ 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 ಕಾರ್ಯಕರ್ತರು ಕಾಂಗ್ರೆಸ್ ಬೆಳೆಯುವುದಿಂದ ಮೀಟಿಂಗ್ ಬಜ್ಜಾರ ಕಾರ್ಯಕರ್ತರು ದಾನ ಮಾಡಿದ್ದಾರೆ. ಆ ರೀತಿ ಒಂದೇ ಆ ಕೈನಲ್ಲ ಒಂದೇ ಕಾಂಗ್ರೆಸ್. ನೀವೀಗ ಆನ್ಸರ್ ಮಾಡಿ ಸರ್, ಅವ್ರೇನು ಹಾಗೆ ಹೇಳಿದ್ರು ಫಸ್ಟ್ ಕ್ವಶನ್ ನಿಮಗೆ ಕೇಳಿದ್ದೆ. ಅದಕ್ಕಿಂತ ಮುಂಚಿನ ಒಂದು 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 ಅದಕ್ಕೂ ಸಹ ನಾನು ಉತ್ತರ ಕೊಡ್ತೀನಿ. ಅದಕ್ಕಿಂತ ಮುಂಚಿನ ಉತ್ತರಕ್ಕೆ ಒಂದು, ಅವರು ಮನೆ ಹಳ್ತಾದಾಗ ಬೇರೆ ಹಾಕಬೇಕು ಮಾಡ್ತಾ ಸಹಜ ಅಂತೇಳಿ ಹೇಳಿದರು. ನನಗೂ ಅದಕ್ಕೂ ಆ ಮಾತಿಗೂ ಆಕ್ಷೇಪಣೆ ಉಂಟು. ಸುರೇಂದ್ರ ಶೆಟ್ಟರು ತಾವು ಹಿರಿಯರು, ಪ್ರೊಫೆಸರು, ತಮ್ಮ ಬಾಯಲ್ಲಿ ನಾನು ಆ ಮಾತು ಕೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಹೆತ್ತ ತಾಯಿ ಮನೆ ಬಿಟ್ಟು ಹೋಗಲಿಕ್ಕೆ ಮಕ್ಕಳು ಕೇಳ್ತಾರಾ? ಇಲ್ಲ. ಹಾಂ, ಅಲ್ಲಿಗೆ ಸ್ಟಾಪ್ ಆಯಿತು. ಈಗ ನೆಕ್ಸ್ಟ್ ಅವರಿಗೆ ಇದು ಮಾಡು, ಅದೇ ಕೇಳಲಿಕ್ಕಿಲ್ಲ ಅಂತ ಅವರೇ ಅವರ ಬಾಯಲ್ಲೇ ಉತ್ತರ ಸಿಕ್ಕಿತ್ತು ನಮಗೆ. ಎರಡನೇದು ಈಗ ಅವರು ಪಕ್ಷದಲ್ಲಿ ಮುಜುಗರ ತಂದಿದ್ದು. ಸರ್, ಸುರೇಂದ್ರ ಶೆಟ್ಟರೆ ಅವರಿಗೆ ಅವರು ಉನ್ನತ ಮಟ್ಟದ ರಾಜ್ಯ ಮಟ್ಟದ ಲೀಡರ್ ಪ್ರಮೋದ್ ಮಧುರಾಜ್ ಅವರು ಕ್ಯಾಬಿನೆಟಲ್ಲಿ ಮಿನಿಸ್ಟರ್ ಆಗಿದ್ದವರು. ಉಡುಪಿಗೆ ಯಾವ ಲೀಡರ್ ಬಂದರೆ ಅವರ ಮನೆಯಲ್ಲಿ ಊಟೋಪಚಾರ ಕೊಡ್ತಿದ್ದವರು. ಮತ್ತು ಅವರಿಗೆ ಹೇಗೆ ಹೇಗೆ ಸಮಸ್ಯೆ ಉದ್ಭವ ಆಯಿತು ಜಿಲ್ಲಾ ಕಾಂಗ್ರೆಸ್ಸಿಂದ ಕಾರ್ಯಕರ್ತರು? ಹಾಗಾದರೆ ಕಾರ್ಯಕರ್ತರು ಮನೆಗೆ ಮನೆಗೆ ಯಾವ ವ್ಯಕ್ತಿಯನ್ನು ಬಿಡದೇ ಇದ್ದಾಗ ಗೊಂದಲವನ್ನು ಸೃಷ್ಟಿ ಮಾಡಿದ್ದು ಯಾರು? ಯಾರು? ಸುರೇಂದ್ರನಾಥ್ ಅವರೇ, ಸುರೇಂದ್ರ ಶೆಟ್ಟರ್ ಅವರೇ. ಈಗ ನಾವು ನೋಡಿ, ನಮಗೆ ನಾಲಿಗೆಗೆ ನರ ಇಲ್ಲ ಸುರೇಂದ್ರ ಶೆಟ್ಟರೇ. ಅದು ಯಾವ ರೀತಿ ಯಾವಾಗ ಬೇಕಾದ್ರೂ ಯಾವಾಗಲೂ ತಿಂತದೆ.
ಎಲ್ಲ ಅದ ಕೂಡಲೇ ಏನಾದರೂ ದೂರು ಬೇಕು. ಯಾವುದು ಮನೆಯನ್ನು ನನ್ನಮ್ಮ ಹೊಡೆದಿದ್ದಾಳೆ ನನಗೆ, ನನ್ನಮ್ಮ ಇವತ್ತು ಎರಡು ಪೆಟ್ಟು ಬಿಟ್ಲು, ದೂರು ಬೇಕು. ಅದಕ್ಕೆ ಅವರು ಕೊನೆಗೆ ಅಸ್ತ್ರ ಅವ್ರದ್ದು ಜಿಲ್ಲಾ ಕಾಂಗ್ರೆಸ್ ಅವರು ನಮಗೆ ಸರಿ ಸಮಾನಾಗಿ ನೋಡ್ಕೊಳ್ಳಿಲ್ಲ ಅಂತೇಳಿ. ಈಗ ಐದು ಬೆಳ ಹತ್ತು ಬೆಳಲು ನಮಗೆ ಆ ಹತ್ತು ಬೆಳಲು ಒಂದೇ ಲೆಕ್ಕ ಉಂಟಾ? ಇಲ್ಲ. ಹತ್ತು ಬೆಳಲು ಭೇದ ಭಾವ. ನನ್ನ ಮನೆಯಲ್ಲಿ ಎಂಟು ಮಕ್ಕಳು, ನಾವು ನಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿರ ನಮ್ಮ ಹತ್ರ ಸಹ ಚರ್ಚೆ ಬರ್ತಾ ಇರ್ತದೆ. ಆವಾಗ ನಾನು ಮನೆ ಬಿಟ್ಟು ಹೋದರೆ ನಮ್ಮ ಸಂಬಂಧ ಹೋಗ್ತದೆ? ಇಲ್ಲ. ಆ ಮನೆಯಲ್ಲಿ ಸಂಬಂಧ ಅಂತೇಳಿ ಇರ್ತದೆ, ನನ್ನ ಅಣ್ಣ ನನ್ನ ಅಕ್ಕ ನನ್ನ ಅಪ್ಪ ನನ್ನಮ್ಮ ಅಂತೇಳಿ ಇರ್ತಾರೆ. ಬಟ್ ಅದು ಬಿಟ್ಟು ಇರ್ತದೆ ಭಿನ್ನ ಅಭಿಪ್ರಾಯ. ಅದನ್ನು ಸರಿ ಮಾಡಿಸ್ಕೊಂಡದ್ದು ಲೀಡರ್ನವರು. ಲೀಡರ್ನವರು ಕರೆದಾಗ ಸೇವರು ಹೆಚ್ಚು ಹೋಗಲಿಲ್ಲ. ಮೊನ್ನೆ ಮುಂಚಿನ ದಿವಸ ಏನು ಹೇಳಿದರು, ನಾನು ಪ್ರೆಸ್ನವ್ರ ಹತ್ರ ಮಾಧ್ಯಮದವ್ರ ಹತ್ರ ನಾನು ಪ್ರೆಸ್ ಮೀಟ್ ಕರೆಯದೆ ಅವರ ಬೈನಲ್ಲೇ ಕೇಳಿದ್ದು. ನಾನಲ್ಲ ಹೇಳಿದ್ದು, ತಮಗೂ ಗೊತ್ತಿರ್ಬೋದು. ಮಲ್ಪೆಯಲ್ಲಿ ಯಾವುದೋ ಒಂದು ಉದ್ಘಾಟನೆಗೆ ಹೋದಾಗ ಅವರ ಬಾಯಿ ಹೇಳಿ ನಾನು ಅದು ಕರೆಯ ಹೋ ಪ್ರೆಸ್ ಮೀಟ್ ಮಾಡಿದೆ, ನಿಮ್ಮ ಹತ್ರ ಇದು ಮಾಡಿದೆ. ನಾನು ನನಗೆ ಸುಮಾರು ವರ್ಷ ಆಯಿತು ನಾನು ಪ್ರೆಸ್ ಮೀಟ್ ಮಾಡಿ ನಾನು ಇತ್ಯರ್ಥ ಹೇಳ್ತೇನೆ ಅಂತೇಳಿ. ನೋಡಿ, ಇದೆಲ್ಲ ಕಾಲಕ್ಕೆ ತಕ್ಕಂತೆ ಕೋಲ ಕಟ್ಟೋದು, ಕಾಲಕ್ಕೆ ತಕ್ಕಂತೆ ಮಾತಾಡೋದು, ಸ್ವಲ್ಪ ಇದು ಈಗ ಎಲ್ಲ ಮುಂಚಿನ ದಿವಸ ಸಮೇತ ಕಾರ್ಯಕರ್ತರಲ್ಲಿ ಗೊಂದಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರಲ್ಲಿ. ಇನ್ನೂ ವಿಶ್ಲೇಷಣೆ ಬೇಕಿದೆ, ಇನ್ನೂ ತುಂಬ ಉಂಟು. ಒಂದು ವರ್ಷ ಎರಡು ವರ್ಷ ಹಿಂದೆ ಬಂಡವಾಳ ನಾವು ನಮಗೆ ಡಿಟೇಲ್ಸ್ ಗೊತ್ತಿದ್ದದ್ದು ಉಂಟು. ಬಟ್ ಮಾತಾಡು, ಇನ್ನು ಬೇರೆ ಇದ್ರೆ ಮಾತಾಡು. ಓಕೆ, ಹಾಗೆ ನೀವು ಹೇಳ್ತಾ ಇದ್ರೆ ಅಂದ್ರೆ ಯಾವುದೇ ಒಂದು ಸಭೆ ಕರೆದಾಗ ಅವರು ಅಟೆಂಡ್ ಆಗ್ತಾ ಇಲ್ಲ ಅಂತ ಹೇಳಿದ್ರಿ. ಸೊ ಹಾಗಾದ್ರೆ ಅದಕ್ಕೆ ಕಾರಣ ಏನಿರಬಹುದು, ಏನ್ ಗೊಂದಲ ಆಗಿರಬಹುದು? ಗೊಂದಲ ನಾನು ಹೇಳಿದಲ್ಲ, ಗೊಂದಲ ಅವ್ರು ಮಾಡ್ಕೊಂಡದ್ದು. ಕಾರ್ಯಕರ್ತರು ಬರ್ತಿದ್ರಲ್ಲ, ಈಗ ಕಾರ್ಯಕರ್ತರು ಬರ್ತಿದ್ದದ್ದು ನೋಡಿ. ಸನ್ಮಾನ್ಯ ಆಸ್ಕರ್ ಫೆರ್ನಾಂಡಿಸ್ ರಾಷ್ಟ್ರಮಟ್ಟದ ಪ್ರಪಂಚದಲ್ಲಿ ಗುರುತಿಸಿದ ಒಂದು ರಾಷ್ಟ್ರಮಟ್ಟದ ಲೀಡರ್ ಅವರು ಆಸ್ಕರ್ ಫೆರ್ನಾಂಡಿಸ್. ಆಸ್ಕರ್ ಫೆರ್ನಾಂಡಿಸ್ನ ಮಾತೇ ಮೀರಿ ಹೋದರೆ ಅದಕ್ಕೆ ಅರ್ಥ ಇಲ್ಲ. ಅಂತ ಅಂತ ಒಂದು ಮಾತು ತಮ್ಮ ಹತ್ರ ಬರ ಇಲ್ಲ. ಯಾಕಂದರೆ ಉನ್ನತ ಮಟ್ಟದ ಲೀಡರ್ನವರು ಈಗ ನೋಡಿ, ಪ್ರತಾಪ್ ಚಂದ್ರ ಶೆಟ್ಟಿ ಇದ್ದಾರೆ, ವಿನಯ್ಕುಮಾರ್ ಸೋರಕೆ ಅವರಿದ್ದಾರೆ, ಗೋಪಾಲ್ ಪೂಜಾರಿ ಅವರಿದ್ದಾರೆ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅಶೋಕ್ ಕುಮಾರ್ ಕೊಡವರು ಇದ್ದಾರೆ. ಯಾರ ಹತ್ರ ಅದು ಹೇಳಿ ಸನ್ಮಾನ್ಯ ಆಸ್ಕರ್ ಫೆರ್ನಾಂಡಿಸ್ ಸರ್ ಹೇಳ್ಬೋದಲ್ಲ. ಹಾಗಾಗಿ ಒಂದು ವರ್ಷ ಆಗಲಿಲ್ಲಲ್ಲ ಆಸ್ಕರ್ ಫೆರ್ನಾಂಡಿಸರು. ಈಗ ನಾನು ಈಗ ಹೇಳ್ಬೋದು, ಕೆಲವು ಜಿಲ್ಲಾ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಕಾಂಕ್ಷಿಯಾಗಿದ್ದೆ. ಆಸ್ಕರ್ ಫೆರ್ನಾಂಡಿಸೇ ಫೋನ್ ಮಾಡಿ ಹೇಳಿದ್ದಾರೆ ಪ್ರಮೋದ್ ಮಧುರಾಜ್ಗೆ, ಅವರ ಕ್ಯಾಂಡಿಡೇಟಿಗೆ ಬ್ರಹ್ಮಾವರಕ್ಕೆ ಕೊಡಿ, ಉಡುಪಿಗೆ ಕೃಷ್ಣಮೂರ್ತಿ ಆಚಾರ್ಯನ್ನೇ ಮಾಡಿ ಅಂತೇಳಿ ಹೇಳಿದ್ದಾರೆ. ಇವರಾದರೂ ಸಮೇತ ಹಠ ಹಿಡಿದು ನಮ್ಮ ಮೇಲೆ ಸವಾರಿ ಮಾಡಲಿಕ್ಕೆ, ನಾನು ಇವತ್ತು ಹೇಳ್ತೇನೆ, ಸವಾರಿ ಮಾಡಲಿಕ್ಕೆ ನಾವು ಬೆಳಿಬಾರ್ದು ಪಕ್ಷದಲ್ಲಿ. ನಾನಿವತ್ತೊಂದು 500 ಮಂದಿಯನ್ನು ಬೆಳೆಸಿದರೆ ನನ್ನೊಟ್ಟಿಗೆ ಬೆಳೆಸಿದ್ದೇನೆ, ನಾನೇ ಲೀಡರ್ ಆಗಬೇಕಂತ ಬೆಳೆಸಲಿಲ್ಲ. ಬಟ್ ನಾವು ಬೆಳಿಬಾರ್ದು ಅಂತೇಳಿ ಇನ್ನೂ ತುಂಬ ಉಂಟು ಮುನ್ಸಿಪಾಲ್ಟಿ ಎಲೆಕ್ಷನಲ್ಲಿ, ಹೇಳೋದು ಬೇಡ ನಮಗೂ ತುಂಬ ಮಾತಾಡಲಿಕ್ಕೆ. ಬಟ್ ಆ ರೀತಿ ನಾನು ಬೆಳೆದವ, ಎಲ್ಲರನ್ನು ಬೆಳೆಸ್ಕೊಂಡು ನನ್ನೊಟ್ಟಿಗೆ ಎಲ್ಲರೂ ಬೆಳೆಸಬೇಕು, ಎಲ್ಲರೂ ಕೆಲಸ ಮಾಡಬೇಕು. ಒಂದು ಬಟ್ಟಲಲ್ಲಿ 10 ಮಂದಿ ಇದ್ದರೆ 10 ಪಾಲು ಮಾಡಿ ಊಟ ಮಾಡಬೇಕು ಅಂತೇಳಿ ನಾನು ಹಾಗೇನವ. ಯಾಕಂದರೆ ಹೊಟ್ಟೆ ಹಸಿವೆ ಆಗೋದು ಒಂದೇ ಲೆಕ್ಕ ಅಲ್ಲ ಎಲ್ರಿಗೂ. ಆ ರೀತಿ ನಾನು ಬೆಳೆದವ, ಅದಕ್ಕೋಸ್ಕರ ಅವರು ಸಮೇತ ಪ್ರಮೋದರು ಸಮೇತ ಅದನ್ನೆಲ್ಲ ನೋಡ್ಕೊಳ್ಬೋದಿತ್ತು. ಎಲ್ಲ ಬನ್ನಿ, ಸಮಸ್ಯೆ ಇರ್ತದೆ ನೋಡಿ. ನಮಗೂ ಸಹ ಸಮಸ್ಯೆ ತುಂಬ ಆಗಿದೆ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ದೂರ್ತಿದ್ದೇವೆ. ಎಲ್ಲಿಯಾದರೂ ಒಂದು ಉದಾಹರಣೆ ತೋರಿಸಿ, ನಮ್ಮದು ಉದಾಹರಣೆ ದೂರಿದ್ದು ಇಷ್ಟು ತನಕ 18 ಇಯರ್ಸ್ ಆಯ್ತು ನಾವು ಬಂದು. ಒಂದು ಪಕ್ಷಕ್ಕೆ ಯಾವ ಲೀಡರಿಗೂ ನಮಗೆ ಅನ್ಯಾಯ ಮಾಡಿದ ತುಂಬ ತುಂಬ ಉದಾಹರಣೆ ಉಂಟು. ನಾವು ಎಲ್ಲಿಯೋ ಯಾರನ್ನು ಈಗ ಮಾತ್ರ ನಾವು ಹೇಳಿದ್ದೇವೆ ಇದ್ದ ವಿಷಯ ಪ್ರಶ್ನೆ. ನೀವು ಹೇಳುವಂತ ಪ್ರಶ್ನೆ ಕೇಳಿದ್ರೆ ಬರೇ ಪ್ರಮೋದರು ಮಾತ್ರ ತಪ್ಪು ಮಾಡಿದೆ ಅಂದ್ರೆ, ಇಡೀ ರಾಜಕೀಯ ವ್ಯವಸ್ಥೆಯಲ್ಲಿ ಇಡೀ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಅಲ್ಲಿ ಇಂಥದ್ದು ಆಗುವಂತಹದ್ದು ಮಾಮೂಲೇ ಇದೆ, ಮಾಮೂಲಲ್ವಾ? ಆದ ಕಾರಣ ನಾವು ಬರೇ ಪ್ರಮೋದರನ್ನೇ ಟಾರ್ಗೆಟ್ ಮಾಡ್ತಾ ಹೋಗೋದಕ್ಕಿಂತ ನಮ್ಮ ಪಕ್ಷದೊಳಗೂ ಇಂಥವರು ನಿಮ್ಮ ನಮ್ಮ ದಾರಿಗೆ ಬಂದ್ರಿ. ನಾನು ಹೇಳಿದೆ ಅಂತ ನನಗೆ ಕೂಡ ಅನ್ಯಾಯ ಆಗಿದೆ ಹೇಳಿದಲ್ಲ ಸರ್. ಅದೇ ಅನ್ಯಾಯ. ನಾನು ಅದನ್ನು ನೋಡಿ ಚೇಸ್ ಮಾಡಿದ ಹೇಗೆ, ನಾನು ಅನ್ಯಾಯ ಆದರೆ ಕಾರ್ಯಕರ್ತರ ಕೆಲಸ ಮಾಡಿಕೊಡ್ತಾ ಇದ್ದೆ. ನಾನು ನನ್ನ ಹತ್ರ ಇವತ್ತು ಬರಲಿ, ಇವತ್ತು 10 ಮಂದಿಗೆ ಫೋನ್ ಮಾಡಿದೆ, ನಾನು ಆಸ್ಪತ್ರೆ ಮಾಡಿದ್ದೇನೆ, ಪೊಲೀಸ್ ಸ್ಟೇಷನ್ಗೆ ಮಾಡಿದ್ದೇನೆ, ತಹಸೀಲ್ದಾರಿಗೆ ಮಾಡಿದ್ದೇನೆ. ಇವತ್ತು ನನ್ನ ಬಂದ ಕಾರ್ಯಕರ್ತರು ಸೇರುವುದು ಇವತ್ತು ನೋಡಿ, ಬರೇ ಪ್ರಮೋದರಲ್ಲ ರಾಜ್ಯದಲ್ಲಿ ಕೆಲವರು ಇದ್ದಾರೆ.
ಮುಂಬರುವ ಚುನಾವಣೆಗೆ ಉಡುಪಿ ವಿಧಾನಸಭಾ ಕ್ಷೇತ್ರ ಚುನಾವಣೆಗೆ ತಾವು ಒಂದು ಸ್ಪರ್ಧಿಸುವಂತಹ ಒಂದು ಮಾತುಗಳು ನಮಗೆ ಕೇಳಿ ಬರ್ತಾ ಇತ್ತು. ಅದರ ಜೊತೆಗೆ ನೀವು ಕೊರೋನಾ ಸಮಯದಲ್ಲಿ ಆಗಿರಬಹುದು, ಬೇರೆ ಬೇರೆ ಸಮಯಗಳಲ್ಲಿ ಆಗಿರಬಹುದು, ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡವರು. ಈಗ ನಿಮ್ಮ ಎಲ್ಲ ಹೆಸರುಗಳಲ್ಲಿ ನಿಮ್ಮ ಒಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಸರ್, ಇದ್ರ ಬಗ್ಗೆ ಹೇಳಿ. ತಾವು ಹೇಳಿದಾಗೆ ಸಾಧಾರಣ ಒಂದು 30 ವರ್ಷದಿಂದ ಸಾಮಾಜಿಕ ಕೆಲಸ ಮಾಡ್ತಾ ಇದ್ದೆ ನಾನು. ಕ್ರೀಡೆ ಇರಲಿ, ಧಾರ್ಮಿಕ ಕ್ಷೇತ್ರ ಇರಲಿ, ಹಿಂದೆ ಮುಂದೆ ನೋಡದೆ ನಾನು ಮಾಡ್ತಾ ಇದ್ದೇನೆ. ನನ್ನಿಂದ ಎಷ್ಟು ನಮ್ಮಮ್ಮ ಜಯದುರ್ಗಾ ಪರಮೇಶ್ವರಿ ಶಕ್ತಿ ಕೊಟ್ಟಿದ್ದಾಳೆ ಅಷ್ಟು ನಾನು ಮಾಡ್ತಾ ಇದ್ದೇನೆ. ಬಟ್ ಮೊನ್ನೆ ಕೊರೋನಾ ಸಮಯದಲ್ಲಿ 64 ದಿವಸ ನನಗೆ ನಾನು ಎಣಿಸಲೇ ಇಲ್ಲ, ನಾವು ಎಣಿಸಲೇ ಇಲ್ಲ. ಅದಕ್ಕಿಂತ ಹಿಂದೆ ಸಲ ಸ್ವಲ್ಪ ಕೆಲಸ ಮಾಡಿದ್ದೇವೆ. ಆ 64 ದಿವಸ ನಾವು ಅಷ್ಟು ಕೆಲಸ ಮಾಡ್ತೇವೆ ಕನಸು ಮನಸ್ಸಲ್ಲಿ ಎಣಿಸಲಿಲ್ಲ. ಯಾಕಂದರೆ ನನ್ನೊಟ್ಟಿಗೆ ಒಂದು 100ರಿಂದ 150 ಹುಡುಗರಿದ್ದರು ನಮ್ಮ ಹೋಟ್ಲಲ್ಲೇ. NSU 5 ಮಕ್ಕಳು, ಯೂತ್ ಕಾಂಗ್ರೆಸ್ ಇದ್ದು, ರಾಹುಲ್ ಬ್ರಿಗೇಡ್ ಇದ್ದು, ನಮ್ಮ ಕೃಷ್ಣಮೂರ್ತಿ ಅಭಿಮಾನಿ ಬಳಗದ್ದು ಎಲ್ಲ ಹುಡುಗರು ಒಟ್ಟಾಗಿ. ಹೆಚ್ಚು ಕಮ್ಮಿ ನಮ್ಮ ಹತ್ರ ಡೀಟೇಲ್ಸ್ ಇದೆ, ಯಾರ್ಯಾರ ಬಾಡಿ ತಗೊಂಡು 129 ಬಾಡಿ ತಗೊಂಡೋಗಿದ್ದೇವೆ ಫ್ರೀ. ಆ ಬಾಡಿ ಹಾಸನ ಬೆಂಗಳೂರಿಗೆ ತಕ್ಕೊಟ್ಟಿದ್ದೇವೆ, ಇಲ್ಲಿಂದ ಸಕಲೇಶ್ಪುರ ಕೊಟ್ಟಿದ್ದೇವೆ, ಕಾರವಾರ ಕೊಟ್ಟಿದ್ದೇವೆ. ಆ ಬಾಡಿ ಫ್ರೀಯಲ್ಲಿ 50,000 ಊಟ ಕೊಟ್ಟಿದ್ದೇವೆ, ವಿದ್ ನಮ್ಮಲ್ಲಿ CCTV ಕ್ಯಾಮರ ಇದೆ ಹೋಟ್ಲಲ್ಲಿ, ಪ್ಯಾಕಿಂಗ್ ಮಾಡಿದ್ದ ಸಮೇತ ಇವತ್ತಿಗೂ ಇದೆ ನಮ್ಮ ಹತ್ರ. 11,000 ಕಿಟ್ ಕೊಟ್ಟಿದ್ದೇವೆ. ಬಟ್ ನಮ್ಮ ರಿಕ್ಷಾ ಯೂನಿಯನ್ನ ಒಳಗೆ DC ಅಂಡರಲ್ಲಿ 9 ಗಾಡಿ ನಾವು ಬಿಟ್ಟಿದ್ದೇವೆ ಪ್ರೈವೇಟ್. ನಮ್ಮ ಸ್ಕಾರ್ಪಿಯೋ, ನನ್ನ ಸ್ಕಾರ್ಪಿಯೋದಲ್ಲಿ 500 ಪೇಷಂಟ್ ಅನ್ನು ಬಿಟ್ಟಿದ್ದೇನೆ. PPE ಕಿಟ್ ಹಾಕದೆ ಪಾಸಿಟಿವ್ ಪೇಷಂಟನ್ನೇ ನಾನು. ಕಿಟ್ ಮಾಸ್ಕ್ ಹಾಕೊಳ್ಳಿಲ್ಲ, ಕಿಟ್ಟು ಹಾಕೊಳ್ಳಿಲ್ಲ, ನಾನು ಇವತ್ತಿಗೆ ಕೊರೋನಾ ಇಲ್ಲ ಹೇಳಿದವ. ಅದ ನಂತರ 37 ರಿಕ್ಷಾ ಕರ್ನಾಟಕದಲ್ಲಿ ತುಂಬ TVಯಲ್ಲೂ ಬಂತು, ಇಂಟರ್ವ್ಯೂ ಆಯಿತು. ಅದಕ್ಕೆ ರಾಷ್ಟ್ರೀಯ ಮಟ್ಟದಲ್ಲೂ ನಮಗೆ ಬೇಷ್ ಅಂತೇಳಿ ಒಳ್ಳೆ ಒಳ್ಳೆ ನಮ್ಗೆ ಖುಷಿ. ಅದು ಸಮಾಜ ಸೇವೆಯಲ್ಲಿ ಯಾರ ಹತ್ರ ಒಂದು ಪೈಸೆ ಇಲ್ಲದೆ 64 ದಿವಸ ಪೆಟ್ರೋಲು ಗ್ಯಾಸ್, ಪೆಟ್ರೋಲ್ ಗ್ಯಾಸ್ ನಮ್ಗೆ ಖರ್ಚಾಗಿದೆ ಇಲ್ಲ ಹೇಳೋದಿಲ್ಲ. ಆ ಮಟ್ಟದಲ್ಲಿ ಸೇವೆ ಮಾಡಿದ್ದು. ಬಟ್ ಕೊರೋನಾ ಬರಬಾರ್ದು, ನಾವು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು ಅಷ್ಟೇ. ಇನ್ನೂ ಅಂಥ ಕಾಯಿಲೆ ಪ್ರಪಂಚಕ್ಕೆ ಬರಬಾರ್ದು. ಬಟ್ ಆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟು ನಾವು 150 ಮಕ್ಕಳಿಗೂ ಸಹ ಒಂದು ದಿನ ಒಂದು ಜ್ವರ ಸಿಂಪ್ಟಮ್ ಬರಲಿಲ್ಲ ನನಗೆ. ಅದಕ್ಕೆ ನಾನು ಎಲ್ಲ, ಯಾಕಂದರೆ ನಮಗೆ ನಮ್ಮನ್ನು ನಂಬಿದ ಜನರು ಸೇವೆ ತಗೊಂಡಿದ್ದಾರೆ ಅವರಿಗೂ ನಾನು ಧನ್ಯವಾದ ಹೇಳ್ತೇನೆ, ದೇವರಿಗೂ ಧನ್ಯವಾದ ಹೇಳ್ತೇನೆ. ಓಕೆ ಸರ್, ಓಕೆ. ಹಾಗೆ ನನ್ನ ಮುಂದಿನ ಪ್ರಶ್ನೆ ಸರ್ ನಿಮ್ಮ ಕೃಷ್ಣಮೂರ್ತಿ ಅವ್ರ ಹತ್ರ ನಾನು ಕೇಳಬೇಕು. ಮೊದಲು ಏನಂತ ಹೇಳಿದ್ರೆ ಈಗ ನಿಮ್ಮ ಪಕ್ಷದ ಒಳಗಿರುವಂಥ ಏನೇ ಒಂದು ಒಂದು ಮನೆ ಅಂತ ಹೇಳಿದ್ಮೇಲೆ ಅಲ್ಲಿ ಒಂದು ಭಿನ್ನಾಭಿಪ್ರಾಯಗಳು ಬರುವಂಥದ್ದು ಸಹಜ. ಅದು ಮನೆ ಒಳಗೆ ಇರಬೇಕು, ಬಿಟ್ಟರೆ ಊರವರಿಗೆ ಗೊತ್ತಾಗಬಾರ್ದು. ಆದರೆ ಈಗ ಏನಾಗ್ತಾ ಇದೆ ಅಂತೇಳಿ ಹೇಳಿದ್ರೆ ನಿಮ್ಮ ಪಕ್ಷದ ಕಾರ್ಯಕರ್ತರ ಒಳಗೆ ಏನು ಭಿನ್ನಾಭಿಪ್ರಾಯ ಉಂಟು. ಸೊ ಅವು ಆ ವಿಷಯ ಈಗ ಏನಂತ ಹೇಳಿದ್ರೆ ಊರು ತುಂಬ ಹರಡಿದೆ, ಇದು ಯಾಕೆ ಹೀಗಾಯಿತು, ಇದನ್ನು ಈಗ ಸರಿಪಡಿಸುವುದು ಹೇಗೆ? ಇದು ಒಳ್ಳೆಯ ಪ್ರಶ್ನೆ ನೀವು ಕೇಳಿದ್ದು. ಬಟ್ ಪಕ್ಷದೊಳಗೆ ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು ಮೊನ್ನೆ ತನಕ. ಯಾಕಂತೇಳಿದರೆ ಸನ್ಮಾನ್ಯ ಪ್ರಮೋದ್ ಬಂತುರಾಜ್ ಅವರು ಒಂದು ಸಲ ವಿನ್ ಆಗಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಅವರು ಬರ್ತಾ ಇಲ್ಲ, ಎಲ್ಲ ಸಮಸ್ಯೆ ಎಲ್ಲ ಇದ್ದದ್ದು ಹೌದು. ಬಟ್ ಕಾರ್ಯಕರ್ತರಲ್ಲಿ ಏನಾಯ್ತಂದರೆ, ಒಂದು ವೇಳೆ ನಾವು ಕೃಷ್ಣಮೂರ್ತಿ ಆಚಾರ್ಯರಿಗೆ ಸಪೋರ್ಟ್ ಮಾಡುವ, ಇನ್ನೊಂದು ಬೇರೆ ಯಾರಿಗೆ ಅದು ಸಪೋರ್ಟ್ ಮಾಡಿದರೆ ಅವರು ಪುನಃ ಬಂದರೆ, ಆ ಗೊಂದಲದ ವಾತಾವರಣ ಇತ್ತು ಮೊನ್ನೆ ತನಕ. ಮನಸ್ಸಿನೊಳಗೆ ಭಾವನೆಗಳು ಇತ್ತು. ಆಗಿರುವಾಗ ಕೆಲವು ಈಗ ಪ್ರಮೋದ್ ಮಧುರಾಜಿಗೆ ಅವರ ಬ್ಲಾಕ್ ಪ್ರೆಸಿಡೆಂಟಿಗೆ ಕೊಟ್ಟರು. ಬಟ್ ಮೊನ್ನೆ ಅಲ್ಲಿ ಮೀಟಿಂಗ್ ಆದಾಗ ಸ್ವಲ್ಪ ಸಮಸ್ಯೆ ಆದದ್ದು ನಿಜ. ಬಟ್ ಅಲ್ಲಿ ಕೆಲವೊಂದು ಸಮಸ್ಯೆ ಉದ್ಭವ ಆದದ್ದು ಅವರಿಂದಲೇ, ಅಲ್ಲಿಂದಲೇ. ಅದಕ್ಕಿಂತ ಮುಂಚೆ ಎಲ್ಲ ಇತ್ತು, ಸರಿ ಇತ್ತಲ್ಲ. ನಾವು ಈಗ ಎಲ್ಲ ಸರಿ ಇದ್ದೇವಲ್ಲ, ಕಾರ್ಯಕರ್ತರಿಗೆ ಏನು ಹೇಳಬೇಕು ಸ್ಪಂದಿಸ್ತಾ ಇದ್ದೇವಲ್ಲ. ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳ್ತೀನಿ ಅಂದರೆ ಅಂದರೆ ಕ್ಲಿಯರ್ ಅಂದರೆ ಎಲ್ಲ ಕ್ಲಿಯರೇ. ಬಟ್ ಈಗ ಮತ್ತೆ ಯಾರು ಇನ್ನೊಬ್ಬ ಆಕಾಂಕ್ಷಿ ಇಲ್ಲ ಹೇಳಲಿಕ್ಕಿಲ್ಲ. ಸಾಮಾನ್ಯ ಕಾರ್ಯಕರ್ತ ಸಮೇತ ಆಕಾಂಕ್ಷಿ ಆಗ್ತಾನೆ ಪಕ್ಷದಲ್ಲಿ. ಇದು ಪಕ್ಷದ ಕಾರ್ಯಕರ್ತರು ಹೇಳಿದ ಲೀಡರಿಗೆ ಕೊಡುವಂಥದ್ದು ಉತ್ತಮ ನನ್ನ ಅನಿಸಿಕೆ. ಜನರು ಹೇಳಿದ ಹಲೋ ಹಲೋ ನಮಸ್ತೆ. ಹಲೋ ನಮಸ್ತೆ, ತಮ್ಮ ಹೆಸರು? ಹಲೋ ಕೇಳಿಸ್ತಾ ಇದೆ, ಹೇಳಿ. ಮೇಡಮ್, ನಾನು ಗಣೇಶ್ ಅಂತ ಉಡುಪಿಯಿಂದ. ಓಕೆ, ಕೃಷ್ಣಮೂರ್ತಿ ಸರ್ ನಮಸ್ತೆ. ನಮಸ್ತೆ ನಮಸ್ತೆ. ಹಲೋ ಪನ್ನೆ ಪನ್ನೆ ನಮಸ್ತೆ. ನಮಸ್ತೆ ಕಿರಣ್ನಾಥ್ ಸರ್. ನಮಸ್ತೆ. ನಮಸ್ಕಾರ. ಸರ್ ಕಿರಣ್ನಾಥ್ ಸರ್, ನಿಮ್ಗೊಂದು ಕ್ವಶನ್ ಸರ್ ನನ್ನಿಂದ. ಹಲೋ ಹೇಳಿ ಹೇಳಿ ಸರ್. ನೀವು ಹೇಳಿದ್ರಿ ಅಂದ್ರೆ ಈಗ
ಪಕ್ಷದಲ್ಲಿ ಅವರಿಗೆ ಒಂದು ಅಸ್ತಿತ್ವ ಇನ್ನು ಬರುವುದಿಲ್ವಾ ಏನೋ ಹಾಗೆ ಅಂತ ಒಂದು ಮನಸ್ಸಿಗೆ ಭಾವನೆ ಬಂದಿದೆ ಪ್ರಮೋದ್ ಮಧ್ವರಾಜ್ ಅವರಿಗೆ, ಹಾಗಾಗಿ ಅವರು ಪಕ್ಷ ಬಿಟ್ಟರೆ ಏನೋ ಆ ರೀತಿ ಹೇಳಿದ್ರಿ. ಹಾಗಾಗಿ ನಾನೊಂದು ಕೇಳುದೇನಂದ್ರೆ, ಈಗ ಒಂದು ನಾಯಕ ಅಂದ್ರೆ ಎಂತ ಸರ್? ನಾಯಕ ಅಂದ್ರೆ ಒಂದು ಕ್ರಿಕೆಟ್ ಟೀಮ್ ದಿ ನಾಯಕ ಆದ್ರೆ ಅವ ಒಂದು ಸೋತ್ರೆ ಸಹ ಇನ್ನೊಂದು ಸಲ ವಿನ್ ಆಗ್ಲಿಕ್ಕೆ ಅವ ಹೋರಾಟ ಮಾಡಿ ತಂಡವನ್ನು ಸಮರ್ಥವಾಗಿ ಉಪಯೋಗಿಸಿ ಮುಂದೆ ಬರುವ ನಾಯಕ ಅಲ್ಲ ಸರ್. ಈಗ ಒಂದು ಸಲ ಸೋತ ಮೇಲೆ ಇಲ್ಲ ನಾನು ಇನ್ನು ಪಕ್ಷದಲ್ಲೇ ಇಲ್ಲ ಬೇರೆ ಪಕ್ಷಕ್ಕೆ ಹೋಗುದಾದ್ರೆ ಅವರು ನಾಯಕನೇ ಅಲ್ಲ ಅಂತವ್ರು. ಫಸ್ಟ್ ಆಫ್ ಆಲ್ ಅದು ಹೇಳ್ತೇನೆ, ನಾಯಕನೇ ಅಲ್ಲ. ಇನ್ನೊಂದು ಎಂತ ಅಂದ್ರೆ ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆಲ್ಲ ಒಂದು ಬೇರೆ ಬೇರೆ ಲೀಡರ್ ಇದ್ರು, ಇವರಿದ್ರು ಕೃಷ್ಣಮೂರ್ತಿ ಆಚಾರ್ಯ, ಪ್ರಮೋದ್ ಮಧ್ವರಾಜ್, ಹೀಗೆ ತುಂಬಾ ಜನ ನಾಯಕರಿದ್ರು. ಈಗ ಎಂತ ಆಗಿದೆ ಅಂದ್ರೆ, ಕಾರ್ಯಕರ್ತರಿಗೆ ಒಂದು ಪೆಟ್ಟು ಬಿದ್ದ ಹಾಗೆ ಆಗಿದೆ. ಎಲ್ಲರೂ ಈಗ ನಾವೊಂದು ಕಂಬಲಿ ಇಟ್ಟಿದ್ರೆ ಸಹ ನಾವು ವಿನ್ ಮಾಡ್ತೇವೆ ಅಂತ ಕಾರ್ಯಕರ್ತರು ಹಠದಲ್ಲಿ ನಿಂತಿದ್ದಾರೆ. 40,000 ಲೀಡ್ ಅಲ್ಲಿ ವಿನ್ ಮಾಡಿಸಿದ ಕಾರ್ಯಕರ್ತರು ಅದೇ ಪ್ರಮೋದ್ ಮಧ್ವರಾಜ್ ಅವರನ್ನು 12,000 ಸೋಲಿಸಿದ್ದಾರೆ ಸರ್. ಹಾಗಾಗಿ ಕಾರ್ಯಕರ್ತರ ಒಂದು ಶಕ್ತಿ ಎಂತ ಅಂತ ಅದ್ರ ಅರಿವು ಅವರಿಗೆ ಭವಿಷ್ಯ ಇರಲ್ಲ. ಅದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅವರಿಗೆ ತೋರಿಸ್ತದೆ ಅಂತ ನಾನು ಅನ್ಕೊಂಡಿದ್ದೇನೆ ಸರ್. ಓಕೆ ಓಕೆ ಸರ್, ಓಕೆ. ಹಾಗೆ ಸುರೇಂದ್ರನಾಥ್ ಅವರೇ, ನೀವು ಇವರ ಮಾತಿಗೆ ಏನೋ ಹೇಳ್ತಾ ಇದ್ರಿ ಕರೆ ಬರೋಕ್ಕಿಂತ ಮುಂಚೆ. ಮಾತಿಗೆ ನೆನಪಾಯ್ತು, ಅವರು ಒಂದು ನಮ್ಮ ಈಗ ಪ್ರಶ್ನೆ ಕೇಳಿದರು, ಒಂದು ಹೇಳಿದರು, ತುಂಬ ಖುಷಿ ಆಯಿತು. ಯಾಕಂದರೆ ಅವರಿಗೊಂದು ಈ ಒಂದು ಹೊಸ ಸ್ಪಿರಿಟ್ ಬಂದಿದೆ. ಪ್ರಮೋದರು ಬಿಟ್ಟು ಹೋದ ನಂತರದಲ್ಲಿ ಇದು ಒಂದು ಚಾಲೆಂಜ್ ಅಂತ ತಗೊಂಡಿದ್ದಾರೆ. ಖಂಡಿತ ಅವರ ಸ್ಪಿರಿಟಿಗೆ ನಾನು ಪ್ರಮೋದರ ಮೇಲೆ ಕಾರ್ಯಕರ್ತರಿಗೂ ಕೂಡ ಸ್ವಲ್ಪ ಮನಸ್ಸು ನೋಯಿಂದಿರ್ಬೋದು, ಸರಿ. ಆದರೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಅಷ್ಟು ಸುಲಭದಲ್ಲಿ ಕಾಂಗ್ರೆಸ್ ಗೆದ್ದು ಬರಲಿಕ್ಕೆ ಇಲ್ಲಿ ಕಷ್ಟ ಅಂತ ನನಗೆ ಅನಿಸುತ್ತೆ. ಯಾಕೆ ಕೇಳಿದರೆ, ಒಂದು ಪ್ರಮೋದ್ ಹೊರಗೆ ಹೋದರು ಅಂತ ಪ್ರಶ್ನೆಗಿಂತಲೂ ಆಲ್ರೆಡಿ ಇರುವಂಥ ಭಾರತೀಯ ಜನತಾ ಪಕ್ಷದ ಶಾಸಕರುಗಳಿರ್ಬೋದು, ಅವರ ಒಂದು ಟೀಮ್ ಆಫ್ ವರ್ಕ್ ಏನಿದೆ ಕೃಷ್ಣಮೂರ್ತಿ ಅವ್ರಿಗೆ ಗೊತ್ತಿದೆ, ಗೊತ್ತಿರಬೇಕಾಗುತ್ತೆ. ಯಾಕೆ ಹೇಳಿದರೆ ಅದು ಹೇಳಲಿಕ್ಕಾಗೋದು, ಅವ್ರು ಹೇಳೋದು ತಪ್ಪಾಗುತ್ತೆ, ನಾನು ಹೇಳ್ಬೋದು. ಅಂಥ ಒಂದು ವೇವ್ನ ವಿರುದ್ಧ ಕೃಷ್ಣಮೂರ್ತಿ ಇರ್ಬೋದು, ನಾನೇ ಇರ್ಬೋದು, ನಿಂತು ಗೆಲ್ತೇನಂತ ಹೇಳಿದ್ರೆ ಅದು ದೊಡ್ಡ ಧೈರ್ಯವೇ, ಅದರ ಮಟ್ಟಿಗೆ ಮೆಟ್ಲಿಕ್ಕೆ ಸಾಧ್ಯ ಒಪ್ಪಿಕೊಳ್ಳಬೇಕಾಗತ್ತೆ. ಕೃಷ್ಣಮೂರ್ತಿ ಅವರು ಟೇಕ್ ಇಟ್ಸ್ ಅ ಚಾಲೆಂಜ್. ಯಾಕೆ ಕೇಳಿದರೆ ಇವತ್ತು ಹಿಂದುತ್ವದ ಒಂದು ಅಲೆ ಇದೆ, ಮೋದಿಯ ಅಲೆ ಇದೆ, ಜೊತೆಗೆ ರಘುಪತಿ ಭಟ್ರ ಸಾಧನೆ ಅಲೆ ಇದೆ. ಇದೆಲ್ಲವನ್ನು ಇಟ್ಟುಕೊಂಡು ನೀವು ಗೆದ್ದು ಬರ್ತೇನೆ ಅಂತ ಹೇಳಿದಲ್ಲ, ಅದಕ್ಕೂ ನಾನು ನಿಮಗೆ ಅಪ್ರಿಸಿಯೇಟ್ ಮಾಡ್ತೇನೆ. ಯಾಕೆ ಕೇಳಿದ್ರೆ ಬಂದರೆ ಯು ಆರ್ ಗ್ರೇಟ್, ದರ್ ಇಸ್ ನೋ ಡೌಟ್ ಇನ್ ದಟ್. ಆದರೆ ಇದು ಚಾಲೆಂಜ್ ಯಾಕೆ ತಗೊಳ್ತೀರಿ? ಯಾಕೆ ಕೇಳಿದರೆ ಈಗ ಈಗಾಗಲೇ ಪ್ರಮೋದರ ಹಿಂದೆನೆ ಕೆಲವು ಕಾರ್ಯಕರ್ತರು ಹೋಗಿದ್ದಾರೆ. ಪ್ರಮೋದರ ಹಿಂದೆ ಯಾವೇ ಕಾರ್ಯಕರ್ತರು ಇಲ್ಲ ಅಂತ ಹೇಳಿಕ್ಕೆ ಆಗೋಲ್ಲ. ಕಾರ್ಯಕರ್ತರು ಬಂದಿರ್ಬೋದು ಇದಾಗಲೇ ಅವರ ಜೊತೆನೆ ಅವ್ರು ಹೋಗ್ಬೇಕಿದ್ರೆ. ನಾನು ಒಂದು ಇವತ್ತು ಆರ್ಟಿಕಲ್ ಬರೆದೆ, ಏನು ಕೇಳಿದ್ರೆ ಪ್ರಮೋದರ್ ಹೋಗ್ಬೇಕಿದ್ರೆ ಮೊದಲೇ 1 ಹಿಂದೆನೆ ಹಾಸಿಗೆ ಬದಲು ಮಾಡಿದವರು ಇದ್ದಾರೆ. ಅದು ಲೀಡರ್ ಅವರ ಯಾವುದೇ ಒಬ್ಬ ಕಾರ್ಯಕರ್ತ ಏನು ಗೊತ್ತುಂಟೆ, ಒಂದು ಹೇಳ್ತಾನೆ ಕೃಷ್ಣಮೂರ್ತಿ ಅವರೇ, ನಾನಿರ್ಬೋದು ಇನ್ನೊಬ್ಬ ಇರ್ಬೋದು, ಕಾರ್ಯಕರ್ತ ಸ್ವಲ್ಪ ಲಾಭವನ್ನು ನೋಡ್ತಾನೆ, ನಿರೀಕ್ಷೆ ಮಾಡ್ತಾನೆ, ತನ್ನ ಮರ್ಯಾದೆ ಗೌರವ ತನಗೇನಾದರೂ ಬದುಕಿಗೆ ನೆಲೆ ಸಿಗಬಹುದಾ ಇದು ನೋಡ್ತಾನೆ. ಸೊ ಆ ದೃಷ್ಟಿಯಿಂದ ಕಾರ್ಯಕರ್ತ ಈ ರೀತಿಯ ಸ್ಪಿರಿಟ್ನಲ್ಲಿ ಕೆಲಸ ಮಾಡ್ತಾನೋ ಇಲ್ಲ ನನಗೆ ಗೊತ್ತಿಲ್ಲ. ಅಂತೂ ಕೃಷ್ಣಮೂರ್ತಿ ಅವರು ಮುಂದಿನ ಅಭ್ಯರ್ಥಿ ಆದರೆ ಖಂಡಿತ ಇಟ್ಸ್ ಎ ಚಾಲೆಂಜ್ ಟು ಕೃಷ್ಣಮೂರ್ತಿ ಅವರಿಗೆ ಕೂಡ. ಚಾಲೆಂಜ್ ಇದೆ ನೋಡಿ, ಹಾಗೆ ನೀವು ಚಾಲೆಂಜ್ ಮಾಡ್ತೀರಾ? ಹಿಂದುತ್ವ ಹೇಳಿದ್ರಿ, ರಘುಪತಿ ಭಟ್ ಸಾಧನೆ ಹೇಳಿದ್ರಿ, ಸರಿ, ಮೋದಿ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರ ಅಲೆ ಹೇಳಿದ್ರಿ. ನಾನು ಪ್ರೊಫೆಸರ್ ಸುರೇಂದ್ರನಾಥ್ ಶೆಟ್ಟರ್ ಅವರೇ, ಹಿಂದುತ್ವದಲ್ಲಿ ಉಡುಪಿಯಲ್ಲಿ ಏನಾದರೂ ಅಲೆ ಎಬ್ಸಿದ್ದು ಹಿಂದೆ 20-25 ಹಿಂದೆಯಿಂದ ಇವತ್ತಿನ ತನಕ ಸಹ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು 18 ಆಯಿತು, ಇವತ್ತಿನ ತನಕ ಸಹ ಯಾವುದೇ ಜಾತಿ ವರ್ಗ ನೋಡಲಿಲ್ಲ. ಎಸ್ ಸಿಯಿಂದ ಹಿಡಲಿ, ಶೆಡ್ಯೂಲ್ ಕಾಸ್ಟಿಂದ ಹಿಡಿದು, ಹಿಂದುಳಿದ ವರ್ಗದಿಂದ ಹಿಡಿದು, ಉನ್ನತ ಎಲ್ಲ ಕಾಸ್ಟ್ ಅವರೊಟ್ಟಿಗೂ ಸಹ, ಸರಿ, ನಾನೊಬ್ಬ ಬ್ರಾಹ್ಮಣನಾಗಿ ಎಲ್ಲ ಕಾಸ್ಟ್ ಅವರೊಟ್ಟಿಗೂ ಸಹ ಎಲ್ಲರನ್ನು ಸೇರಿಸಿಕೊಂಡು ಹಿಂದುತ್ವ ಮಾಡಿದವನು, ಇವತ್ತಿಗೂ ಸಹ ಹಿಂದುತ್ವ ಬಿಡಲಿಲ್ಲ. ನಾನು ಗಣೇಶೋತ್ಸವ ನಮ್ಮ ಊರಲ್ಲಿದೆ, ಗಣೇಶೋತ್ಸವಕ್ಕೆ ಸುರೇಂದ್ರನಾಥ್ ಶೆಟ್ಟರೆ ನಾನು ಫಸ್ಟ್ ಹೋಗೋದು ಮುಸ್ಲಿಂ ವ್ಯಕ್ತಿ ಅಂತ ದೇಣಿಗೆಗೆ. ನನ್ನ 17 ವರ್ಷ ನಮ್ಮದು ಗಣೇಶೋತ್ಸವ, 17 ವರ್ಷ ಸಹ ನನಗೆ ಗಣೇಶೋತ್ಸವಕ್ಕೆ ದೇಣಿಗೆ ಕೊಟ್ಟದ ಫಸ್ಟ್ ವ್ಯಕ್ತಿ ಮುಸ್ಲಿಂ. ನಾನು ಎದೆ ತಟ್ಟಿ ಹೇಳ್ತೇನೆ, ಇವತ್ತಿಗೂ ನಾನು ಸಂಘರ್ಷ ಆದಿ ಅಂಥದ್ದಿಲ್ಲ ನಮ್ಮ ಹತ್ರ. ಸಂಘರ್ಷ ಇದ್ದರೆ ಮಾತ್ರ ಒಂದು ಮನೆಯಲ್ಲಿ ಇದು, ನಾನು ಅದು ನಂತರ ಬರುವ. 2 ಕ್ರಿಶ್ಚಿಯನ್ ವ್ಯಕ್ತಿ ಹತ್ರ ನಾನು ಹೋದವ, 3 ಹಿಂದೂ ಹತ್ರ ಹೋದೆ. ಇವತ್ತು ಲೀಸ್ಟ್ ನಮ್ಮ ಲೀಸ್ಟಲ್ಲಿ ನಮ್ಮ ಅಪ್ ಟು ಡೇಟ್ ಲೆಕ್ಕ ನಮ್ಮದು. 17 ಗಣೇಶೋತ್ಸವ ಆದರೆ 17 ಲೆಕ್ಕ ಕೊಟ್ಟಿದ್ದೇವೆ ನಾವು ಜನರಿಗೆ. ಅದರಲ್ಲೂ ಸಹ ಹಿಂದೂ ಮುಸ್ಲಿಂ ಕ್ರಿಶ್ಚನ್ ಮೂರನೇ ನಾನು ಹಿಂದೂ ಕಾಲ ಹತ್ರ ಹೋಗುದು. ನಾವಂದರೆ ಅಂಥ ಬಾಂಧವ್ಯ ಇಟ್ಕೊಂಡು ಬೆಳೆದಿದ್ದೇವೆ ಅಲ್ಲಿ. ಆ ಗಣೇಶೋತ್ಸವ, ಆ ಹಿಂದುತ್ವ ಬಿಡಿ, ದೇವಸ್ಥಾನದ ನಮ್ಮ ನಮ್ಮ ಕನ್ನಡಪಾಡಿ ಅಮ್ಮನ ದೇವಸ್ಥಾನ ಜೀರ್ಣೋದ್ಧಾರ ಇರಲಿ, ನಾನು ಹೆಚ್ಚು ಕಮ್ಮಿ ಒಂದು 15 ಬೊಬ್ಬುಸ್ವಾಮಿದ್ದು ಜೀರ್ಣೋದ್ಧಾರದಲ್ಲಿ ಭಾಗಿಯಾದೆ. ನಿನ್ನೆ ಸಮೇತ ಸರಸ್ವತಿ ಭಜನಾಮಂಗ ಮಂದಿರ ಅಂಬುಲ್ಪಾಡಿ ಬ್ರಹ್ಮಕಲಶೋತ್ಸವ ನಿನ್ನೆ ಮತ್ತು ಮೊನ್ನೆ ಇವತ್ತು ಅಲ್ಲಿ ಅಧ್ಯಕ್ಷ ನಾನು ಜೀರ್ಣೋದ್ಧಾರದ್ದು. 10 ಒಂದು ಭಜನಾ ಮಂಗಲದ 5-6
ಭಜನಾಮಂಗಲ ಜೀರ್ಣೋದ್ದರಲ್ಲಿ ಭಾಗಿಯಾಗಿದ್ದೆ. ಒಂದು 15 ಬೊಬ್ಬುಸ್ವಾಮಿ ಜೀರ್ಣೋದ್ದರಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಇದಿಲ್ಲದೆ ನಮ್ಮನ್ನು ನೀವು ಹೇಳಿದ್ದಕ್ಕೆ ರಘುಪತಿ ಭಟ್ರನ್ನು ರಘುಪತಿ ನೋಡಿ ಯಾಕಂದ್ರೆ ನಮಸ್ತೆ ನಮಸ್ತೆ ಹೇಳಿ ಹೇಳಿ ಸರ್ ಸರ್ ಹೇಳಿ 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 ಪ್ರಮೋದ್ ಮಧ್ವರಾಜ್ರ ಅಂತ ನಾಯಕರು ನಮ್ಮನ್ನ ಬಿಟ್ಟು ಹೋದ ನಂತರ ಈ ಉಡುಪಿಗೆ ನಾಯಕರಿಲ್ಲದಾಗೆ ಆಗಿದೆ. ಈಗ ಮುಂದಿನ ದಿನಗಳಲ್ಲಿ ನೀವು ನಮ್ಗೆ ನಾಯಕರಾಗಿ ಉಡುಪಿಯ ಶಾಸಕರಾಗಿ ನಿಲ್ತೀರಂತ ಕೇಳಲಿಕ್ಕೆ ಖಂಡಿತ ಖಂಡಿತ ಆಕಾಂಕ್ಷಿ ಆಗಿದ್ದೇನೆ. ಆಶೀರ್ವಾದ ಯುವಕರದ್ದು, ನಾಯಕರ ಕಾರ್ಯಕರ್ತರದ್ದು, ದೇವರದ್ದು, ಇಷ್ಟು ಬೇಕು. ಪಕ್ಷ ಕೊಟ್ಟಲ್ಲಿ ಹಾಗೆ ಕೃಷ್ಣಮೂರ್ತಿ ಹಲವಾರು ಜನರು ನಿಮ್ಮ ಮೇಲೆ ಭರವಸೆಯನ್ನ ಇಟ್ಟಿದ್ದಾರೆ. ಈಗಾಗಲೇ ಹಲವಾರು ಕಾರ್ಯಗಳು ಬರ್ತಾ ಉಂಟು, ನೀವೇ ಮುಂದೆ ನಾಯಕರಾಗಬೇಕು ಅಂತ. ಕೃಷ್ಣಮೂರ್ತಿ ಅವರ ಬಗ್ಗೆ ಎರಡು ಮಾತಿಲ್ಲ, ಅಲ್ಲಿ ಯಾಕೆ ಗೊತ್ತಾ, ಕೃಷ್ಣಮೂರ್ತಿ ಅವರ ಬಗ್ಗೆ ನನಗೆ ಕೇಳಿ ನಾನು ಕೂಡ ಕೇಳಿದ್ದೇನೆ. ಕೃಷ್ಣಮೂರ್ತಿ ಒಬ್ಬ ಸಾಮಾಜಿಕ ಕಾರ್ಯಕರ್ತ, ಜಾತಿ ಧರ್ಮವನ್ನು ಬಿಟ್ಟು ಕೆಲಸ ಮಾಡೋದು ಗೊತ್ತುಂಟು. ಆದರೆ ಇವರ ಈ ಜಾತ್ಯಾತೀತ ನಿಲುವು ಉಂಟಲ್ಲ, ಇವರ ಈ ಧಾರ್ಮಿಕ ಕ್ಷೇತ್ರ ಉಂಟಲ್ಲ, ಇದು ಎಷ್ಟು ಮಟ್ಟಿಗೆ ಚುನಾವಣೆ ವರ್ಕೌಟ್ ಆಗಿ ಬರಬಹುದು ಅಂತ ನನಗೆ ಅರಿವು. ಯಾಕಂದ್ರೆ ಜನ ಇವತ್ತು ವ್ಯಕ್ತಿಯನ್ನು ಗತವಾಗಿ ನೋಡ್ತಾರೆ, ಪಕ್ಷಗತವಾಗಿ ನೋಡುವಾಗ ನೀವು ದೂರ ಆಗಿ ಬಿಡ್ತೀರಿ. ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಸರಿ ನೋಡಿ, ನಾನೀಗ ಗಣೇಶೋತ್ಸವ ಬಗ್ಗೆ ಹೇಳಿದೆ, ಕನ್ನರ್ಪಾಡಿ ದೇವಸ್ಥಾನದ ಜೀರ್ಣೋದ್ಧಾರ ಬಗ್ಗೆ ನಾನು ಹೇಳಿದೆ, ನನ್ನ ಹಿಂದುತ್ವದ ಬಗ್ಗೆ ನಾನು ಈಗ ಒಂದು 15ಕ್ಕೆ ಹೆಚ್ಚು ಕಮ್ಮಿ ಬೊಬ್ಬುಸ್ವಾಮಿ ಇರಲಿ, ಭಜನಾ ಮಂಡಳಿ ಇರಲಿ, ಹೀಗೆ ಅನೇಕ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ಭಾಗಿಯಾದರೆ, ಪ್ಲಸ್ ದೀಪಾವಳಿ ಇರಲಿ, ಅಷ್ಟಮಿ ಇರಲಿ, ನಾನೊಂದು ಜಾತ್ಯತೀತವಾಗಿ ನಾನು ಅದನ್ನು ಮಾಡ್ತಾ ಇದ್ದೇನೆ. ಇವತ್ತಿಗೂ ಸಹ ಅದನ್ನು ಜನರು ಮೆಚ್ಚಿ ಯಾಕೋದುಂಟ, ನಾನು ಅದನ್ನು ಮೆಚ್ಚಿದ್ದಾರೆ ಅಂತ ಹೇಳೋದಕ್ಕೆ ನಾನು ಕೊಟ್ಟ ಒಂದು ಚಿಕ್ಕ ಒಂದು ಸ್ವೀಟ್ ಬಾಕ್ಸ್ ಇರಲಿ, ದೀಪಾವಳಿಗೆ ಇರಲಿ, ಅಷ್ಟಮಿಗೆ ಇರಲಿ, ಪ್ಯಾಕೆಟ್ ಇರಲಿ. ನಾನು ದೀಪಾವಳಿಗೆ ಒಂದು ಹೆಚ್ಚು ಕಮ್ಮಿ 8-10,000 ಸ್ವೀಟ್ ಬಾಕ್ಸ್ ಕೊಡ್ತೇನೆ. ನಾನು ಎಲ್ಲ ಹೇಳಿ ನನ್ನ ವಾರ್ಡಿಗೆ ಬರ್ತೇನೆ. ನನ್ನ ಎಲ್ಲ ಈ ಹಿಂದೂ ಅದನ್ನೆಲ್ಲ ಬಿಡಿ ಆಗದೆ, ನಾನು ಕೆಲಸ ಮಾಡಿದ್ದು ಅಷ್ಟಮಿ ಇರಲಿ, ದೀಪಾವಳಿ ಎಲ್ಲ ಬಿಡಿ. ಉದಾಹರಣೆಗೆ ನನ್ನ ವಾರ್ಡಲ್ಲಿ 3,800 ವೋಟರ್ಸ್ ಇದೆ. ಕದೇಕಾರು ಪಂಚಾಯಿತಿಯಲ್ಲಿ 5,000 ಚಿಲ್ಲರೆ ವೋಟರ್ಸ್ ಇದೆ. ಮೊನ್ನೆ 7,000 ಚಿಲ್ಲರೆ. ಮೊನ್ನೆ ನನಗೆ ಕಡೆಕಾರು ಪಂಚಾಯತ್, ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಕಾಂಕ್ಷಿ ಆಗಿದ್ದೆ ಆವಾಗ, ಈಗ ನಾನು MLA ಆಕಾಂಕ್ಷಿ. ಆವತ್ತೇ ಹೇಳಿದ್ದೇನೆ, ಯಾವಾಗ ಕೊಡಲಿಲ್ಲ ಅವತ್ತಿಂದ ಆಕಾಂಕ್ಷಿ ನಾನು MLA. ಕಡೆಕಾರು ಪಂಚಾಯತ್ ಇನ್ಚಾರ್ಜ್ ಕೊಟ್ಟಿದ್ದು ನನಗೆ. ನಾನು ಬ್ಲಾಕ್ ಪ್ರೆಸಿಡೆಂಟ್ ಕೊಟ್ಟರೆ 4-4 ನಾನು ಪಂಚಾಯತ್ ತಗೊಂಬರ್ತೇನೆ ಅಂತ ಚಾಲೆಂಜ್ ಹಾಕಿದವ. ಯಾಕಂದರೆ ನನ್ನ ಹತ್ರ ಅಂಥದ್ದು ಕಾರ್ಯಕರ್ತರಿದ್ದಾರೆ, ಹಿಂದುತ್ವದ ಕಾರ್ಯಕರ್ತರು ನನ್ನೊಟ್ಟಿಗಿದ್ದಾರೆ. ಮೂರ್ತಿ ಅಣ್ಣ ಹೇಳಿ ಇವತ್ತಿಗಿದ್ದ, ನಾನು ಘಂಟಾಘೋಷಕ್ಕೆ ಹೇಳ್ತೇನೆ. ಯಾಕಂದರೆ ಅವರಿಗೂ ಅವರ ಮನೆಗೆ ಏನಾದಾದರೆ ನಾನೇ ಅವರೊಟ್ಟಿಗೆ ಸಾಥ್ ಕೊಟ್ಟವ ಅವರಿಗೆ. ಇವತ್ತಿಗೂ ನಾನು ಒಂದು 10 ಮಾಡಿದ್ದೆ, 5 ಹಿಂದುತ್ವದ ಪರ ಇದ್ದವರ ಕೆಲಸ ಮಾಡಿದ್ದು. ಆ ಮಟ್ಟಿಗೆ ಘಂಟಾಘೋಷವಾಗಿ ಇಟ್ಕೊಂಡೆ ನಾನು ಇವತ್ತು ನಾನು. ಯಾಕಂದರೆ ನೀವು ರಘುಪತಿ ಭಟ್ರೆ ನಾನು ದುಡ್ದಿಲ್ಲ, ಬಟ್ ಡೆವಲಪ್ಮೆಂಟ್ ನೋಡಿ, ಜನರ ಟ್ಯಾಕ್ಸ್ ನೀವು ಕಟ್ಟಿದ ಟ್ಯಾಕ್ಸ್. ಈಗ ನಾನು ಅವರ ನೋಡಿ, ಸಿದ್ದರಾಮಯ್ಯ ಸರ್ ಅವರು ಹೇಳಿದ್ರು, ಮಾನ್ಯ ಮುಖ್ಯಮಂತ್ರಿಗಳು 10 ಇದ್ದದ್ದು 5 ಏನೋ ಇಳಿಸಿದ್ರು. ಜನರ ತೆರಿಗೆ ಹಣ ಯಾರಪ್ಪನ ದುಡ್ಡು ಅಂತ ಮೊನ್ನೆ ಸಿದ್ದರಾಮಯ್ಯ ಅವರು ಕೇಳಿದರು. ನಾನೀಗ ಶಾಸಕನಾದ್ರೆ ಅದು ಸಹ ಜನರ ಟ್ಯಾಕ್ಸ್ ದುಡ್ಡಲ್ಲಿ ಡೆವಲಪ್ಮೆಂಟ್ ಮಾಡೋದು. ಯಾವುದೋ ಒಂದು ಸೆಕ್ಷನಲ್ಲಿ ಇರ್ತದೆ, ಅದರದ್ದ ಫಂಡ್ಸ್ ಇರ್ತದೆ ಡೆವಲಪ್ಮೆಂಟಿಗೆ, ಅದರಿಂದಾಗಿ ತಂದು ಡೆವಲಪ್ಮೆಂಟ್ ಮಾಡಬೇಕು. ಶಾಸಕನಾದ ಕರ್ತವ್ಯ ಅದು, ಅವರ ಎದುರಲ್ಲಿ ಮಾಡಬೇಕು ಅಂತ ಹೇಳಿಲ್ಲ. ನಾನಾದರೂ ಮಾಡಲೇಬೇಕು. ಹಲೋ, ಹಲೋ, ನಮಸ್ತೆ. ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಯಾಕಂದ್ರೆ ನಮ್ಗೆ ಅವ್ರು ಇವಾಗಲ್ಲ, ಯಾವಾಗ್ಲೂ ತಿರುಗುವ ಬಾಣ ಅದು. ಅವರಿಂದ ಏನಾಗುವ ಕಾರ್ಯಕ್ರಮ ಇಲ್ಲ. ಯಾಕಂದ್ರೆ ನಾವು ನಿಮ್ದಾಗಿ ತುಂಬಾ ಕೆಲಸ ಮಾಡಿದ್ದೇವೆ, ಅವ್ರಿಂದೇನು ತುಂಬಾ ಕೆಲಸ ಮಾಡಿದ್ದೇವೆ. ಆದ್ರೆ ನಮ್ಗೆ ಗೊತ್ತಿತ್ತು ಇವಾಗಲ್ಲ, ಅದು ಯಾವಾಗಲೂ ತಿರುಗುವ ಬಾಣ ಅಂತ. ಅವ್ರ ತಾಯಿನೂ ಮಾಡಿದಷ್ಟೇ ಆಗಿರುವಾಗ ನಾವು ನಿಮ್ದಾಗಿ ತುಂಬಾ ಇಲ್ಲಿ ಕೆಲಸ ಮಾಡ್ತೀವಿ ಇನ್ನೂ ಕೂಡ.
ಇನ್ನು ನೀವು ನಿಮ್ಮ ನಮ್ಮ ಎಂ ಎಲ್ ಎ ಸೀಟಿಗಾಗಿ ನಿಮ್ಮನ್ನೇ ನಾವು ಯಾವಾಗ್ಲೂ ಚಾಯ್ಸ್ ಮಾಡಿದ್ವಿ, ನೀವೇ ಬರ್ಬೇಕಂತ. ಅವರು ಅವ್ರ ಫ್ಯಾಮಿಲಿ ಇವಾಗಲ್ಲ, ಯಾವಾಗ್ಲೂ ಅವ್ರಿಗೆ ಮೂರ್ ನಾಲ್ಕು ಪದ ಎಲ್ಲ ಕೊಟ್ಟರು ಆದ್ರೂ ಏನು ಪ್ರಯೋಜನ ಇಲ್ಲ. ಅವರವ್ರ ಅರ್ಹತ ಒಂದು ಇದರಿಂದ ಈಗ ಮೂರ್ ನಾಲ್ಕು ಅವರಿಗೆ ಪದವಿ ಕೊಟ್ಟರು, ಅದನ್ನ ಇಟ್ಕೊಂಡು ಸ್ವಲ್ಪ ದಿವಸ ಇದ್ ಮಾಡಿದ್ರು, ಇವಾಗ ಬಿಟ್ಬಿಟ್ರು ನೋಡಿ ಅರ್ಧ ನೀರಲ್ಲಿ. ಅದಕ್ಕಾಗಿ ನಾವು ಹೇಳ್ತಾ ಇದ್ದೇವೆ, ನೀವೇ ನಮ್ಮ ಮುಂದಿನ ಶಾಸಕರಾಗ್ಬೇಕಂತ. ಹಾಗಾಗಿ ನಾವು ತುಂಬ ತುಂಬಾ ಬೆಂಬಲ ಕೊಡ್ತಾ ಇದ್ದೇವೆ ಸರ್. ನಿಮ್ಮ ಮುಂದೆ ನಾವು ತುಂಬಾ ಹೋರಾಡ್ತೇವೆ, ಏನೇ ಆಗ್ಲಿ ನೀವು ಹೋರಾಡಲು ಇದ ಹಿಂದೆ ನೀವು ಇರ್ಬೇಕು. ನಾವು ಕಾಂಗ್ರೆಸ್ ಅಂತ ಇನ್ನು ಬಿಡಲ್ಲ, ಇನ್ನು ಮುಂದೆ ಬರೋ ಪಕ್ಷ ಇದೆ. ಯಾಕಂದ್ರೆ ಅವ್ರ ದಿವಸ ಆಗ್ತಾ ಬಂತು, ಮುಗಿತಾ ಬಂತು. ಅವ್ರು ಮಾಡೋ ಹಗರಣ ಅದು ಇದೆಲ್ಲ ನೋಡ್ಕೊಂಡ್ರೆ ಇವಾಗ ನಮ್ಗೆ ತಿನ್ಲಿಕ್ಕೆ ಅನ್ನನೂ ಇಲ್ಲ. ಇದ್ದ ಪೆಟ್ರೋಲ್ ಬೆಲೆ ಎಲ್ಲ ದುಬಾರಿ ಮಾಡಿಬಿಟ್ಟಿದ್ದಾರೆ. ಪಕ್ಷ ಪಕ್ಷ ಅಂತ ನಾವು ಹೋರಾಟ ಮಾಡಿ ಇವಾಗ ಬೆನ್ನಿಂದ ಚೂರಿ ಹಾಕಿದ್ರು ಅವರು. ಹಾಗಾಗಿ ನೀವು ನಮ್ಗೆ ಬೇಕು, ನೀವು ಏನೇ ಬಂದ್ರೆ ಯಾರು ಏನೇ ಮಾಡಿದ್ರು ನೀವು ಪಕ್ಷ ಬಿಡಬಾರ್ದು ಸರ್. ನೀವು ಅವ್ರು ಹೋದ ಪಕ್ಷದಿಂದ ಸಹ ನಾವು ಇದ್ರೆ ನನಗೆ, ನಾನು ಒಂದು ನ್ಯಾಯಯುತವಾಗಿದ್ದಾವ, ನನಗೆ ಸಾಮಾನ್ಯ ಜನರದ್ದು ನೋವು ಗೊತ್ತುಂಟು. ಹಾಗಿಂದಾಗಿ ಪಕ್ಷ ಬಿಡಿ ಕನ್ಸಲ್ಲೂ ಎಣಿಸಲಿಲ್ಲ ಅದನ್ನು ನಾನು. ಹಾಗೆ ಅಲ್ಲ, ನಿಮ್ಮ ಬಗ್ಗೆ ಇನ್ನೊಮ್ಮೆ ಕೇಳಿದೆ ನಾನು, ನಗರಸಭೆ ಇದರಲ್ಲಿ ಕೂಡ ಅತೃಪ್ತರಿದ್ದಾರೆ ಕೃಷ್ಣಮೂರ್ತಿಯವರು ಅಂತ ಹೇಳಿ ಒಂದು ಸುದ್ದಿ ಹೌದು ಕೇಳಿದೆ. ನೋಡಿ, ನಾನು ಅತೃಪ್ತರು ಅಂತ ಹೇಳಿ ನಿಮ್ಮ ಹತ್ರ ತೋರಿಸ್ಕೊಂಡು ಪಬ್ಲಿಕ್ ಅಲ್ಲಿ ಫ್ರೆಂಡ್ಲಿ ಆಗಿ ಕೇಳುವಂತ ಕೇಳಿದ್ರೆ ಅತೃಪ್ತರಿದ್ದಾರೆ ಅಂತ ಅಂದ್ರೆ ಹೌದು. ಇಲ್ಲಿ ಕೇಳಿ, ನಿಮ್ಮ ಮನೆಯಲ್ಲಿ ಅಣ್ಣ ತಮ್ಮಂದ್ರು ನಾಲ್ಕು ಮಂದಿ, ನೀವು ಅಣ್ಣನನ್ನು ಬಿಟ್ಟು ಕೊನೆಯ ತಮ್ಮನಿಗೆ ಏನು ಗೊತ್ತಿಲ್ಲದವನಿಗೆ ನೀವು ಒಂದು ನಿಲ್ಲಿ ಹೇಳ್ತೀರಾ, ಮತ್ತೆ ಇದ್ದವರಿಗೆಲ್ಲ ನೀವು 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 ಆಕಾಂಕ್ಷೆ ಆದರೆ ನೀವು ನಿಲ್ಬೋದು, ನೀವು ಅರ್ಹರು. ನೋಡಿ, ಮನೆಯೊಳಗೆ ಗೊಂದಲವನ್ನು ಹುಟ್ಟಿಸಿ ಹಾಕಿ ವೈಭವೀಕರಣ ಮಾಡೋಕ್ಕಿಂತ ಒಂದು ಲೀಡರ್ ಅಂತೇಳಿ ಒಪ್ಕೊಂಡ ನಂತರ ನೀವೇ ಅಧ್ಯಕ್ಷ ಆಗಬೇಕು ಅಂತೇಳಿ ಯಾರಾದ್ರೆ ಲೀಡರ್ ಹೈಕಮಾಂಡಿಂದ ಬಂದ ಉತ್ತರಕ್ಕೆ ಯಾರಾದ್ರು ಇಲ್ಲ ಹೇಳ್ತಾರಾ? ಸ್ವಾಮಿ, ನಿಮ್ಮ ಅಮ್ಮ ಹೇಳಿದ ಮಾತನ್ನು ನೀವು ಮೀರ್ತೀರಾ? ಇಲ್ಲ. ಯಾರಿಗೆ ಅರ್ಹ ಉಂಟು ಅವರಿಗೆ ಕೊಡ್ಬೇಕು, ಅದು ಮಾಡ್ಲಿಲ್ಲ ಅವರು. ಸರಿ ಮೇಡಮ್. ಸರ್, ನೀವು ಅಂದ್ರೆ ರಾಜಕೀಯವಾಗಿ ಹಲವಾರು ವಿಚಾರಗಳನ್ನ ನೀವು ತಿಳಿದುಕೊಂಡಿದ್ದೀರಾ. ಸೊ ನಾನು ನಿಮ್ಮ ಹತ್ರ ಕೇಳ್ಬೇಕು ಅಂದ್ರೆ ಮುಂದಿನ ಇನ್ನು ಚುನಾವಣೆಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳು ಉಂಟು, ಕುಂದಾಪುರ ಉಂಟು, ಬೈಂದೂರು ಉಂಟು, ಕಾರ್ಕಳ ಉಂಟು, ಕಾಪು ಉಂಟು, ಐದು ಕ್ಷೇತ್ರ ಉಂಟು. ನಿಮ್ಮ ಪ್ರಕಾರ ಯಾವ ಕ್ಷೇತ್ರ ಯಾವ್ದೆಲ್ಲ ಬರ್ಬಹುದು ಅನ್ನುವಂಥದ್ದು ಕಾಂಗ್ರೆಸ್ ಅಲ್ಲಿ ಯಾವ್ದಲ್ಲ ಅಂದ್ರೆ ನಿಮ್ಮ ಪ್ರಕಾರ ಯಾವ ಕ್ಷೇತ್ರದಲ್ಲಿ ಯಾವ್ದು ಬರ್ಬಹುದು? ಅಂದ್ರೆ ಅಲ್ಲ ನಾನು ಹೇಳ್ತೇನೆ, ಖಂಡಿತವಾಗಿ ಹೇಳ್ತೇನೆ. ಯಾಕೆ ಕೇಳಿದ್ರೆ ಇವತ್ತಿನ ಕೃಷ್ಣಮೂರ್ತಿ ಅವ್ರನ್ನ ಎದುರು ಕೂರಿಸ್ಕೊಂಡು ಹೇಳುವಂತಹ ತುಂಬಾ ಬೇಜಾರು ವಿಚಾರ ಕೂಡ. ಯಾಕೆ ಕೇಳಿದ್ರೆ ನನ್ನ ಮಟ್ಟಿಗೆ ಇವತ್ತು ನಾಲ್ಕು ಕ್ಷೇತ್ರಗಳಲ್ಲಿ ಇನ್ಕ್ಲೂಡಿಂಗ್ ಬೈಂದೂರು, ಕುಂದಾಪುರ, ಉಡುಪಿ, ಕಾರ್ಕಳದಲ್ಲಿ 70% ಬಿಜೆಪಿಗೆ ಇದೆ ಒಲವು. ಗೊತ್ತಾ, ಸ್ವಲ್ಪ ಇಲ್ಲಿ ದೊಡ್ಡ ಕ್ವಶನ್ ಮಾರ್ಕ್ ಬರುವುದು ಕಾಪು ಕ್ಷೇತ್ರದಲ್ಲಿ. ಯಾಕೆ ಕೇಳಿದ್ರೆ ಕಾಪು ಕ್ಷೇತ್ರದಲ್ಲಿ ಕ್ವಶನ್ ಮಾರ್ಕ್ ಇದೆ. ನನ್ನ ಪ್ರಕಾರ ಅಲ್ಲಿ ಯಾವ ಅಭ್ಯರ್ಥಿ ಚೇಂಜ್ ಆಗ್ಬೋದು, ಯಾರು ಬೇರೆ ಬೇರೆ ಆಗ್ಬೋದು, ನಾನು ಪ್ರಮೋದರನ್ನು ನೋಡ ಕೂಡ ಅಲ್ಲಿ ತಂದು ಕೂರಿಸುವಂಥ ಸಾಧ್ಯತೆಗಳು ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಯಾಕೆ ಕೇಳಿದರೆ ಅದು ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗೆ ಸಾಧಾರಣ ಮಟ್ಟಿಗೆ ನೆಕ್ ಟು ನೆಕ್ ಫೈಟ್ ಇದೆ. ಬಿಟ್ಟರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡಿದಾಗ ನನ್ನೊಂದು ವಿಶ್ಲೇಷಣೆ ಪ್ರಕಾರ ಅಥವಾ ನಾನು ಒಂದು ಅಂಕಿಅಂಶದ ಪ್ರಕಾರ ಸಾಧಾರಣ 70% ಬಿಜೆಪಿಗೆ ನಾಲ್ಕು ಕ್ಷೇತ್ರಗಳಿದೆ, ಸಾಧಾರಣ 50-50 ಕಾಪುವಿನಲ್ಲಿದೆ. ಖಂಡಿತ. ಅದೇ ರೀತಿ ಕೃಷ್ಣಮೂರ್ತಿ ಅವರೇ, ನೀವು ಕೂಡ ಒಬ್ರು ಆಕಾಂಕ್ಷಿಗಳಾಗಿದ್ರಿ. ಸೊ ನಿಮ್ಮ ಮುಂದಿನ ಯೋಜನೆ ಹೇಗುಂಟು, ಹೇಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂತ ನೋಡಿ. ನಾನು ಇಷ್ಟು ಉತ್ತರ ಕೊಡ್ತಾರೆ ಯಾರಿಗೆ? ನಮ್ಗೆ ಉತ್ತರ ಕೊಡ್ತೀರಿ ನೀವು? ಅಲ್ಲ, ಇದಕ್ಕೆ ಬಿಡಿ ಅದು. ಯಾಕಂದ್ರೆ ಅದು ನಿಮ್ಮ ವಿಶ್ಲೇಷಣೆ. ಯಾಕಂದ್ರೆ ಮೊನ್ನೆ ನಡೆದ ಕೆಲವೊಂದು ಕರ್ನಾಟಕ ರಾಜ್ಯದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇರಲಿ, ಮುನ್ಸಿಪಾಲ್ಟಿ ಇರಲಿ, ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಆಗಲಿಲ್ಲ, ಮುನ್ಸಿಪಾಲ್ಟಿದೆಲ್ಲ ಆಯಿತು, ಪಂಚಾಯತ್ ಎಲ್ಲ, ತಮಗೆ ಗೊತ್ತಿದೆ ಯಾವುದು ಎಲ್ಲಿ ಬಿ ಜೆ ಪಿ ಬಂತು ಅಂತ ತಮ್ಗೆ ಗೊತ್ತಿದೆ. ನಾನು ಹೆಚ್ಚು ವಿವರಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಆವಾಗ ಸಹ ಸ್ವಲ್ಪ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿ ಎಲ್ಲ ಪಂಚಾಯತ್ ನಾವೇ ಬರ್ತೇವೆ, ಎಲ್ಲ ಮಹಾನಗರ ಪಾಲಿಕೆ, ಎಲ್ಲ ನಗರಸಭೆ, ಎಲ್ಲ ಪಟ್ಟಣ ಪಂಚಾಯತ್ ಎಲ್ಲ ನಾವೇ ಬರ್ತೇವೆ ಅಂತ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟದ್ದುಂಟು. ಬಟ್ ಎಷ್ಟು ಬಂತು ಕಾಂಗ್ರೆಸ್, ಎಷ್ಟು ಬಂತು ಬಿ ಜೆ ಪಿ, ಎಷ್ಟು ಬಂತು ಎಲ್ಲರಿಗೂ ಗೊತ್ತಿದೆ. ಈಗ ನಾವು ಕರ್ನಾಟಕದ ಮಾತ್ರ ಮಾತಾಡುವ, ಜಿಲ್ಲೆಯಲ್ಲೂ ಹಾಗೆ. ಜಿಲ್ಲೆಯಲ್ಲೂ ಇವ್ರು 70% ಹೇಳಿದ್ರಲ್ಲ, ನಾನು ಇಲ್ಲೇ ಕೂತ್ಕೊಳ್ತೇನೆ, ಇಲ್ಲೇ ಕೂತ್ಕೊಳ್ತೇನೆ. ಎಷ್ಟು ಬರ್ತಾರೆ ಹೇಳೋದಿಲ್ಲ, ಅವರಿಗಿಂತ ಒಂದು ಜಾಸ್ತಿ ನಾವು ಬರ್ತೇವೆ.
ಇದು ಇಲ್ಲೇ ಬಂದು ಕೂತ್ಕೊಳ್ತೀನಿ. ಅದು ಅದು ನನ್ನ ಹತ್ರ ನಮ್ಮ ಅಮ್ಮನ ಆಶೀರ್ವಾದ ಇದೆ. ನಾನು ಇಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ, ಯಾಕಂದ್ರೆ ಅಷ್ಟು ಸೇವೆ ನಾವು ತೋರಿಸ್ತೇವೆ ಜನರಿಗೆ. ಬನ್ನು ಬರುವ, ಗ್ಯಾರಂಟಿ ಬನ್ನಿ. ಯಾಕಂದ ಜನರು ಈಗ ಬೇಸತ್ತು ಹೋಗಿದ್ದಾರೆ. ಸುರೇಶ್ ಶೆಟ್ರೆ, ನಾನು ಒಂದು ಮಾತು ಹೇಳ್ತೇನೆ, ಈಗ ಜನರು ಬೇಸತ್ತು ಹೋಗಿದ್ದಾರೆ. ಮೋದಿಯನ್ನು ನೋಡಿ ಓಟು ಕೊಡೋದಕ್ಕಿಂತ ನೀವೊಂದು ಒಂದು 8 ವರ್ಷ ಹಿಂದೆ ಹೋಗಿ. ಸುನಂದ ಶೆಟ್ರ, ನಾನು ನಿಮ್ಮ ಹತ್ರ ಕೇಳ್ತೇನೆ, ಗ್ಯಾಸಿಗೆ ಎಷ್ಟಿತ್ತು? ಅದು ಚರ್ಚೆ ಮಾಡುವ ಇಲ್ಲಿ ಕೇಳಿ. ಅದು ನಿಮ್ಮ ನೀವು ಒಂದು ಗವರ್ಮೆಂಟ್ ಆಫೀಸರ್ ಇದ್ರೆ ಅದು ಬೇಡ, ಗ್ಯಾಸಿಗೆ ಎಷ್ಟಾಗ್ಲಿಲ್ಲ ಬೇಡ, ಪೆಟ್ರೋಲ್ ಬೇಡ, ಡೀಸೆಲ್ ಬೇಡ. ನೀವು ಗವರ್ಮೆಂಟ್ ಆಫೀಸರ್ ಸ್ಯಾಲ್ರಿ ಇದ್ರೆ ಒಂದು ಹಂತ ಹಂತವಾಗಿ ಆ ಸ್ಯಾಲ್ರಿ ಜಾಸ್ತಿ ಆಗ್ತದೆ ಮೇಡಮ್. ಸಾಮಾನ್ಯ ವ್ಯಕ್ತಿ, ಒಂದು ಬಡ ಕೂಲಿ ಕಾರ್ಮಿಕ, ಒಂದು 300-400 ರೂಪಾಯಿ ದುಡಿಯುವ ಕಾರ್ಮಿಕರಿಗೆ ಇವರು ಎಷ್ಟು ಕೂಲಿ ಜಾಸ್ತಿ ಮಾಡಿದ್ರು ಹೇಳಿ ಹೇಳಿ. ಇವರು ಟೆಲಿಫೋನಿಗೆ ಮೊನ್ನೆ 20,000 ಕೊಟ್ಟರು ಒಂದು MLAಗೆ. ನಾನು ಇವತ್ತು ಹೇಳ್ತೇನೆ, ಇದಕ್ಕೆ ಉತ್ತರ ಕೊಡಿ. 20,000 ಒಂದು ತಿಂಗಳಿಗೆ. ನೀವು ಈ ಫೋನಿಗೆ ಒಂದು 700-699 ರೂಪಾಯಿ ಹಾಕಿದರೆ 3 ತಿಂಗಳು 2 GB ಫ್ರೀ ಬರ್ತದೆ. ಯಾಕೆ ಜನರ ಹಣವನ್ನು ಲೂಟಿ ಮಾಡೋದು? ಯಾಕೆ ಬೊಮ್ಮಾಯಿಯವರು ಬಂದ ಮರುದಿವಸ ಎಲ್ಲ ಶಾಸಕರಿಗೂ ನೋಡಿ, ನಾವು ಡೆವಲಪ್ಮೆಂಟ್ ಮಾಡಿ ತೋರಿಸ್ಬೇಕು. ಯಾರು ಜನರ ಹಣದಲ್ಲಿ ಹೀಗೆ ಲೂಟಬಾರ್ದು, ಇಂಥ ಲೂಟ್ ಮಾಡೋ ಸ್ಕೀಮ್ ಹಾಕಬಾರ್ದು. ಯಾಕೆ ಇಡ್ಬೇಕು ಅದನ್ನು ಅಂತೇಳಿ. ಏನೇ ಆಗಲಿ ಕೂಲಿ ಕಾರ್ಮಿಕನಿಗೆ ಹೇಳಿ, 7 ವರ್ಷ ಹಿಂದೆ ಏನೆಲ್ಲ ಜಾಸ್ತಿ ಮಾಡಿದ್ರು ಹೇಳಿ ಹೇಳಿ. ಏನಾದರೂ ಕಂಡೀಷನ್ ಹಾಕಿದ್ರು, ಬ್ಯಾಂಕ್ ಅಕೌಂಟ್ ಬೇಕು. ಅವನಿಗೆ ಅಕ್ಷರ ಗೊತ್ತಿಲ್ಲದೆ ತೊಂದರೆ ಇಲ್ಲ, ಹೆಬ್ಬೆಟ್ಟು ಇಲ್ಲದಿದ್ದ ಅಲ್ಲಿ ಆಫೀಸರ್ ಮಾತಾಡೋದಿಲ್ಲ. ಸಾಮಾನ್ಯ ವರ್ಗದ ಜನ ಎಲ್ಲಿ ಹೋಗಬೇಕು ಸುರೇಂದ್ರ ಶೆಟ್ರೆ? ತಮಗಾದ್ರೂ ಗೊತ್ತುಂಟು ಇಲ್ಲಿ ಕೇಳಿ. ಅಲ್ಲಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲಿ ಕೇಳಿ. ನಾವು ಅದಕ್ಕೆ ಸ್ಪಂದಿಸುವ ಕಾರ್ಯಕ್ರಮ ಹಾಕೊಳ್ಬೇಕು ಗವರ್ಮೆಂಟು. ನಾನು ಅದು ತಪ್ಪು ಹೇಳೋದಿಲ್ಲ. ನೀವು ನೇರವಾಗಿ ಹಣದಲ್ಲಿ ನೋಡಿ, ಜನಧನ್ ಖಾತೆಯಲ್ಲಿ ಎಷ್ಟು ದುಡ್ಡಿದೆ, 1,000 ಕೋಟಿ ಇದೆ. ಸರ್, ಈಗ ನಾವು ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ವಿ. ಇದ್ದ ವಿಚಾರಗಳನ್ನ ಬಿಟ್ಬಿಡೋಣ. ಇನ್ನು ಕೊನೆಯದಾಗಿ ಸುರೇಂದ್ರನಾಥ್ ಅವರು, ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಲ್ಲ, ಇದು ಪ್ರಮೋದರು ಬಿಟ್ಟು ಹೋಗಿದ್ದು ಒಂದು ರೀತಿಯಲ್ಲಿ, ನನಗೆ ಇವ್ರ ಮಾತಿನಲ್ಲಿ ನೋಡುವಾಗ ಕಾಂಗ್ರೆಸ್ನಿಗೆ ಅವರಿಗೆ ಒಂದು ಹೊರೆ ಕಡಿಮೆ ಆಯಿತು ಅಂತ, ಬಿಜೆಪಿನವರಿಗೆ ಒಂದು ಹೊರೆ ಜಾಸ್ತಿ ಆಯಿತು ಅಂತ ಅನಿಸ್ತಾ ಇದೆ. ಅಂದರೆ ಅರ್ಥ ಆಯ್ತು ನನ್ನ ಮಾತು, ಇವರಿಗೆ ಹೊರೆ ಕಡಿಮೆ ಆಯಿತು, ಅವ್ರಿಗೆ ಹೊರೆ ಜಾಸ್ತಿ ಆಯಿತು ಅಂತ. ಅಂದರೆ ಅವ್ರಿಗೆ ಭಾರ ಜಾಸ್ತಿ ಆಯ್ತಾ ಕಾಣುತ್ತೆ. ಅಂದರೆ ಒಟ್ಟಿನಲ್ಲಿ ಈ ಪ್ರಮೋದರ ಅನ್ನೋ ಅಷ್ಟು ಸುಲಭದಲ್ಲಿ ನಾವು ಬರಲಿಕ್ಕಾಗೋದು, ಯಾಕಂದರೆ ಇವತ್ತು ಚುನಾವಣೆ ಅಂದಾಗ ಜಾತಿ ಲೆಕ್ಕಾಚಾರವೂ ಬರುತ್ತೆ, ಜಾತಿ ಲೆಕ್ಕಾಚಾರು ಬರುತ್ತೆ ಅಲ್ವಾ. ಮೊಗವೀರ ಕಮ್ಯುನಿಟಿ ಇರ್ಬೋದು ಎಲ್ಲಿವರೆಗಂತ ಹೇಳಿದರೆ, ಪ್ರಮೋದರನ್ನು ಆ್ಯಕ್ಚುಲಿ ಒಂದು ಜಾತಿ ಲೆಕ್ಕಾಚಾರದಲ್ಲಿ ಕೂಡ ಅವರಿಗೆ ಉತ್ತರ ಕರ್ನಾಟಕದಲ್ಲಿ ಕೂಡ ಪ್ಲಸ್ ಆಗುವಂಥ ಸಾಧ್ಯತೆಗಳಿದೆ ಅನ್ನುವ ಕಲ್ಪನೆ ಇದ್ದಾರೆ ಹೇಳಿದ್ದು ಒಂದು. ಯಾಕೆ ಕೇಳಿದರೆ ಈ ಇದರಲ್ಲಿ ಸಾಕಷ್ಟು ಮಟ್ಟಿಗೆ BJPಗೆ ಲಾಭ ಆಗುವಂಥ ಸಾಧ್ಯತೆ ಇದೆ, ಇಲ್ಲಂತ ನಾನು ಹೇಳ್ತಾ ಇಲ್ಲ, ಖಂಡಿತವಾಗಿ ಲಾಭ ಇದೆ. ಕೊನೆಯದಾಗಿ ನೀವೇನು ಹೇಳ್ತೀರಾ? ನಾವು ಏನು ಹೇಳಿದ್ರಿ ಈಗ? ಜಾತಿ ಲೆಕ್ಕಾಚಾರ. ಲಕ್ಷ್ಮೀನಾರಾಯಣರು ಬೈಂದೂರಲ್ಲಿ MLA ಆದರು, ಗೋಪಾಲ್ ಭಂಡಾರಿ ಅವರು ಕಾರ್ಕಳದಲ್ಲಿ MLA ಆದರು, ರಘುಪತಿ ಭಟ್ರು ಉಡುಪಿಯಲ್ಲಿ ಆದರು. ರಘುಪತಿ ಭಟ್ರಿಗೆ 14,000 ಓಟಿತ್ತು ಬ್ರಾಹ್ಮಣರದ್ದು, ಅದು ಬಿಟ್ಬಿಡಿ. ಕಾರ್ಕಳ ಗೋಪಾಲ್ ಭಂಡಾರಿಯವರು ಎಷ್ಟಿದ್ರು? 2,000 ಅಲ್ಲ. ಲಕ್ಷ್ಮೀನಾರಾಯಣರದ್ದು ಕೋಟ ಸೇರಿಗಾರರು ಬೈಂದೂರಲ್ಲಿ ಎಷ್ಟಿದ್ರು? 2,000 ಅಲ್ಲ. MLA ಜನರು ಮಾಡಿದಲ್ಲ, ಕಾರ್ಯಕರ್ತರು ಓಟ್ ಹಾಕಿದಲ್ಲ. ಹೇಗಾದರೂ ಒಂದು ಕಾಂಗ್ರೆಸ್ ಒಂದು BJP ಅಲ್ಲ. ಲಾಲಾಜಿ ಮೆಂಡನ್ನವರು ಅಲ್ಲಿ ಮೊಗವೀರ ಕಮ್ಯುನಿಟಿ ಇದ್ದ ಕಾಪುಲ್ಲಿ ಎಷ್ಟು? ಸುರೇಂದ್ರನಾಥ್ ಶೆಟ್ರಿ ಅವರೇ ಉಡುಪಿಯಲ್ಲಿ ಇದ್ದಷ್ಟೇ ಇರೋದು, ಬ್ರಾಹ್ಮಣರು ಎಷ್ಟಿದ್ದಾರೆ ಅಷ್ಟೇ ಮೊಗವೀರ ಇದ್ದಲ್ಲಿ. ಲಾಲಾಜಿ ಮೆಂಡನವರನ್ನು MLA ಮಾಡಲಿಲ್ವಾ? ನೋಡಿ, ಜಾತಿ ಲೆಕ್ಕಾಚಾರ ಇಟ್ಕೊಂಡು ಇದು ಮಾಡಬೇಡಿ. ನೀವು ಯಾವ ವರ್ಕ್ ಮಾಡ್ತೀರಾ ಅಲ್ಲಿ ಜನರು ನಿಮ್ಮ ಹಿಂದೆ ಇದ್ದಾರೆ. ನಿಮ್ಮನ್ನ ಶೆಟ್ರು ನನ್ನನ್ನು ಬ್ರಾಹ್ಮಣ ಅಂತೇಳಿ ನೋಡಲೇ ಇಲ್ಲ. ಇದ್ದಾಗ ಪ್ರಶ್ನೆ ಬರ್ತದೆ. ಇಲ್ಲ ನೀವು ಕೊಟ್ಟಾಗ ನೋಡಿ, ಗೋಪಾಲ್ ಭಂಡಾರಿ ಅವರ ಎದುರು ನಿಂತ ವ್ಯಕ್ತಿ ಯಾರು? ಯಾವ ಸಮುದಾಯದವರು ನೀವು? ನನ್ನ ನೋಡಿ, ನಾನು ಇವತ್ತಲ್ಲ, ಮಣಿಪಾಲ ಪವರ್ ಪ್ಲಸ್ಸಿಂದ ಬೈಂದೂರಿಂದ ಬಂಟ್ವಾಳ ತನಕ ಪೋಸ್ಟರ್ ಹಾಕಿ ರಾಜಕೀಯದಲ್ಲಿ ಬೆಳೆದವ ಸುರೇಂದ್ರ ಶೆಟ್ರೆ. ನಾನು ಎಲ್ಲ ವಿಶ್ಲೇಷಣೆ ಕೂತ್ಕೊಳ್ತೇನೆ ಬೇಕಿದ್ರೆ. ಇವತ್ತು ಫಸ್ಟ್ ಟೈಮ್ ಕೂತದ್ದು, ಬಟ್ ಎಲ್ಲದಕ್ಕೂ ಉತ್ತರ ಕೊಡ್ತೇನೆ. ಆದರೆ ಜಾತಿ ಲೆಕ್ಕಾಚಾರ, ನಿಮ್ಮ ರಕ್ತದ ಕಲರ್ ಯಾವುದು? ಜಾತಿ ಉಂಟು ಅದಕ್ಕೆ? ಇಲ್ಲ, ಬಿಟ್ಟುಬಿಡಿ. ಈಗ ನಾನು ಹೇಳೋದು ಕೇಳಿ, ಪ್ರಮೋದರಿಗೂ ಜಾತಿ ಇದೆ. ನಾನು ಗೌರವಿಸ್ತೇನೆ ಅವರನ್ನು, ಬಟ್ ಅವರಿಗೆ ಅನ್ಯಾಯ ಪಕ್ಷದಿಂದ ಆಗಲಿಲ್ಲ, ದಯವಿಟ್ಟು ಹೇಳ್ತೇನೆ. ಯಾಕಂದರೆ ಅವರಿಗೆ ಬೇಕಾದಷ್ಟು, ನಾನು ಹೇಳಿದಾಗೆ ಸಿದ್ದರಾಮಯ್ಯ ಅವರು ಸರ್ ಅವರು ಬೇಕಾದಷ್ಟು ಕೊಟ್ಟಿದ್ದಾರೆ ಅನುದಾನ. ನಂಬರ್ 1 ಉಡುಪಿಯ ಅನುದಾನ ಕೊಟ್ಟ ವ್ಯಕ್ತಿಯವರು ಸಿದ್ದರಾಮಯ್ಯ ಸರ್. ಅಂಥ ಪಕ್ಷಕ್ಕೆ
ಅವರಿಗೆ ಅನ್ಯಾಯ ಅಂತ ಹೇಳಿದ್ದು ನಮಗೆ ತುಂಬ ಬೇಜಾರಾಗಿದೆ, ಕಾರ್ಯಕರ್ತರಿಗೂ ನಮಗೆ ತುಂಬ ಬೇಜಾರಾಗಿದೆ. ಇಲ್ಲದಿದ್ದರೆ ಇವತ್ತಿನ ಉದ್ದೇಶ ಇಷ್ಟು ಕಾಲರ್ ಐಡಿಯಲ್ಲಿ ಒಬ್ಬರಾದರೂ, ಒಂದು 10 ಮಂದಿ ಮಾಡಿದ್ರೆ ಗೊತ್ತಿಲ್ಲ ನನಗೆ, ಒಬ್ಬರಾದರೂ ಅವರು ಹಾಂ ಇಲ್ಲ ಅವ್ರ ಪಕ್ಷಕ್ಕೆ ಬೇಕಿತ್ತು ಅಂತ ಸುರೇಂದ್ರನಾಥ್ ಶೆಟ್ಟರ್ ಹೇಳಿದ್ರೆ ನಾನು ಸುರೇಂದ್ರ ಶೆಟ್ಟರಿಗೆ ತಲೆ ಬಾಗ್ತಿದ್ದೆ. ಅದು ಯಾರು ಹೇಳಿದ್ರು? ಕಾರ್ಯಕ್ರಮವನ್ನು ಮುಗಿಸುವ ಹೊತ್ತಾಗಿ ಸರ್, ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಇಬ್ಬರಿಗೂ ಕೂಡ ಧನ್ಯವಾದಗಳು. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಡಿಬೇಟ್ ಅವರ್. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ ದಜ್ವರ್ 24x7.